ಪ್ರಭುಕ್ರೈಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಸ್ಟ್ರೀಮ್ಸ್ ಆಫ್ ಇನ್ಸ್ಪಿರೇಷನ್ ಸ್ಫೂರ್ತಿಯ ಸೆಲೆ ಈ ಪ್ರಾರ್ಥನೆಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತೇನೆ. ಪ್ರಿಯರೇ, ನಿಮ್ಮನ್ನು ಮತ್ತು ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಏರಾಳವಾಗಿ ಆಶೀರ್ವದಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಪ್ರಿಯರೇ, ಈ ಸಮಯದಲ್ಲಿ ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚುತ್ತಾ ನಾವು ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರು ನಮ್ಮ ಜೀವನದಲ್ಲಿ ಮಾಡಿದಂತಹ ಎಲ್ಲ ಅನುಗ್ರಹಗಳನ್ನು ಸ್ಮರಿಸುತ್ತಾ ಅದೇ ಯೇಸುವಿಗೆ ವಂದನೆಗಳನ್ನು ಸಲ್ಲಿಸೋಣ. ಹೆಚ್ಚೆಚ್ಚಾಗಿ ನಮ್ಮನ್ನು ಪೋಷಿಸುತ್ತಾ ಪ್ರತಿ ದಿನದಲ್ಲೂ ಕೂಡ ನಮ್ಮನ್ನು ಅನುಗ್ರಹಿಸುತ್ತಾ ಎಲ್ಲ ಅಪಘಾತಗಳಿಂದಲೂ ಅವಘಡಗಳಿಂದಲೂ ನಮ್ಮನ್ನು ತಪ್ಪಿಸುತ್ತಾ ಸುರಕ್ಷಿತವಾಗಿ ನಮ್ಮನ್ನು ನಡೆಸುತ್ತಿರುವಂತಹ ಯೇಸುವಿಗೆ ವಂದನೆಗಳನ್ನು ಸಲ್ಲಿಸೋಣ. ಪ್ರಿಯರು, ಕೀರ್ತನೆಗಳ ಪುಸ್ತಕದಲ್ಲಿ ನಾವು ಈ ರೀತಿ ನೋಡ್ತೇವೆ, 57:3 ಈ ಒಂದು ವಾಕ್ಯವನ್ನು ನಾವು ಎಲ್ಲರೂ ಕೂಡ ಸ್ವರವೆತ್ತಿ ಸೇರಿ ಒಟ್ಟಾಗಿ ನಾವು ಹೇಳುತ್ತಾ ನಾವು ಪ್ರಾರ್ಥಿಸೋಣ. ಆತ ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ, ತೋರ್ಪಡಿಸುವನು ಸತ್ಯತೆಯನ್ನು ತನ್ನ ಅಚಲ ಪ್ರೀತಿಯನ ದೇವನು ಎಂಬುದಾಗಿ ಈ ಒಂದು ವಾಕ್ಯವನ್ನು ನಾವೆಲ್ಲರೂ ಕೂಡ ಸ್ವರವೆತ್ತಿ ಒಟ್ಟಿಗೆ ಸೇರಿ ನಾವು ಭರವಸೆಯೊಂದಿಗೆ ನನ್ನ ದೇವರು ನನ್ನ ಜೀವಿತದಲ್ಲಿ ನೆರವಾಗಲು ನನ್ನ ಜೀವಿತಕ್ಕೆ ಬರುವರು ಎಂಬುದಾಗಿ ದೃಢ ವಿಶ್ವಾಸದೊಂದಿಗೆ ಈ ವಾಕ್ಯವನ್ನು ಹೇಳುತ್ತಾ ನಾವು ಪ್ರಾರ್ಥಿಸೋಣ. ಆತ ನೆರವಾಗುವ ನಿನಗೆ ಪರಲೋಕದಿಂದ, ಆತ ನೆರವಾಗುವ ನಿನಗೆ ಪರಲೋಕದಿಂದ, ತಪ್ಪಿಸುವನು ನನ್ನನ್ನು ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ ಬೆನ್ನಟ್ಟಿ ಬರುವವರಿಂದ, ತೋರ್ಪಡಿಸುವನು ಸತ್ಯತೆಯನ್ನು ತೋರ್ಪಡಿಸುವನು ಸತ್ಯತೆಯನ್ನು, ತನ್ನ ಅಚಲ ಪ್ರೀತಿಯನ ದೇವನು ತನ್ನ ಅಚಲ ಪ್ರೀತಿಯನ ದೇವನು. ಹೌದು ಪ್ರಿಯರೇ, ನಮಗೆ ನೆರವಾಗುವುದಕ್ಕಾಗಿ ಪರಲೋಕದಿಂದ ಆತ ನಮ್ಮ ಬಳಿಗೆ ಬರುವರು. ಆ ಪ್ರಭು ಯೇಸು ಕ್ರಿಸ್ತರು ನಮಗೆ ನೆರವಾಗುವುದಕ್ಕಾಗಿ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ಎಲ್ಲ ಸಂಕಟ ಶೋಧನೆಗಳಿಂದ ನಮ್ಮನ್ನು ಬೆನ್ನಟ್ಟಿ ಬರುವಂತಹ ಎಲ್ಲ ದುಷ್ಟಶಕ್ತಿಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸುವುದಕ್ಕಾಗಿ ನಮ್ಮನ್ನು ಸಂರಕ್ಷಿಸುವುದಕ್ಕಾಗಿ ಆ ಪ್ರಭು ಯೇಸು ಕ್ರಿಸ್ತರು ಬರುವರು. ಪ್ರಿಯರ, ಈ ಒಂದು ವಾಕ್ಯದಲ್ಲಿ ನಾವು ವಿಶ್ವಾಸವಿಡುತ್ತಾ ಈ ಸಮಯದಲ್ಲಿ ನಾವು ಒಂದು ಸ್ತುತಿ ಗೀತೆಯನ್ನು ಹಾಡುತ್ತಾ ನಾವು ಪ್ರಾರ್ಥಿಸೋಣ. ದೇವ ಸ್ತುತಿಸುವೇನ, ದೇವ ಜಪಿಸುವೇನ ಎಂಬ ಈ ಸ್ತುತಿ ಗೀತೆಯನ್ನು ನಾವು ಹಾಡುವಾಗ ಕೀರ್ತನೆಗಳ ಪುಸ್ತಕದಲ್ಲಿ ನಾವು ಈ ರೀತಿ ನೋಡ್ತೇವೆ, 146:2 ಪ್ರಾಣವಿರುವವರೆಗೂ ಸ್ತುತಿಸುವೆನು ಪ್ರಭುವನ್ನು, ಬಾಳೆಲ್ಲ ಹಾಡಿ ಭಜಿಸುವೆನು ನನ್ನ ದೇವರನ್ನು ಎಂಬುದಾಗಿ. ಹೌದು ಪ್ರಿಯರ, ನಮ್ಮ ಜೀವವಿರುವ ತನಕ ನಾವು ಆ ದೇವರನ್ನು ಸ್ತುತಿಸಬೇಕು, ಜೀವವಿರುವ ತನಕ ಆ ಪ್ರಭು ಯೇಸು ಕ್ರಿಸ್ತರನ್ನು ನಾವು ಸ್ತುತಿಸಬೇಕು. ಏಕೆಂದರೆ ನಾವಿನ್ನೆಷ್ಟು ಕಾಲ ಈ ಲೋಕದಲ್ಲಿ ಜೀವಿಸ್ತೇವೆ ಎನ್ನುವುದೇ ನಮಗೆ ತಿಳಿದಿಲ್ಲ. ಆದ್ದರಿಂದ ಪೂರ್ಣ ಹೃದಯದಿಂದ ಆ ಪ್ರಭುವನ್ನು ಯೇಸುವನ್ನು ನಾವು ಸ್ತುತಿಸಿ ಹಾಡುತ್ತಾ ಮಹಿಮೆ ಪಡಿಸುತ್ತಾ ನಾವು ಗೀತೆಯ ಸಾಲುಗಳ ಮೂಲಕ ದೇವರನ್ನು ಆರಾಧಿಸೋಣ. ದೇವ ಸ್ತುತಿಸುವೆನ, ದೇವ ಜಪಿಸುವೆನ, ದೇವ ಸ್ತುತಿಸುವೆನ, ದೇವ ಜಪಿಸುವೆನ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ,
యేసువే నిన్న రాజ్య సేరువవరెగు యేసువే నిన్న రాజ్య సేరువవరెగు దేవా స్తుతిసువెనా దేవా జపిసువెనా దేవా స్తుతిసువెనా దేవా జపిసువెనా ప్రియరే ಶಬ್ದದಿಂದ ಸ್ತುತಿಸುವೆನ, ಶಕ್ತಿಯಿಂದ ಹಾಡುವೆನ, ಈ ಜೀವವಿರುವವರೆಗೂ, ನಿನ್ನ ರಾಜ್ಯ ಸೇರುವವರೆಗೂ ಎಂಬುದಾಗಿ ನಾವು ಸೇರಿ ಹಾಡುತ್ತಾ ನಾವು ಸ್ತುತಿಸೋಣ. ದೇವರು ಕೊಟ್ಟದ್ದಾಗಿದೆ ಈ ಶಬ್ದ ನಮಗೆ. ಈ ಶಬ್ದವನ್ನು ದೇವರನ್ನು ಸ್ತುತಿಸುವುದಕ್ಕಾಗಿ ನಾವು ಉಪಯೋಗಿಸೋಣ. ದೇವರು ಕೊಟ್ಟದ್ದಾಗಿದೆ ಈ ಸ್ವರ. ಈ ಸ್ವರವನ್ನು ಉಪಯೋಗಿಸುತ್ತಾ ಆ ದೇವರನ್ನು ನಾವು ಹಾಡುತ್ತಾ ಈ ಜೀವವಿರುವವರೆಗೂ ನಾನು ನಿನ್ನ ರಾಜ್ಯವನ್ನು ಸೇರುವವರೆಗೂ ಓ ದೇವ ನಾನು ನಿನ್ನನ್ನು ಸ್ತುತಿಸ್ತೇನೆ ಎಂಬುದಾಗಿ ಹೇಳುತ್ತಾ ಹಾಡುತ್ತಾ ನಾವು ಪ್ರಾರ್ಥಿಸೋಣ ಪ್ರಿಯರೇ. ಶಬ್ದದಿಂದ ಸ್ತುತಿಸುವೆನ, ಶಕ್ತಿಯಿಂದ ಹಾಡುವೆನ, ಶಬ್ದದಿಂದ ಸ್ತುತಿಸುವೆನ, ಶಕ್ತಿಯಿಂದ ಹಾಡುವೆನ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ. ಹೌದು ಪ್ರಿಯರ, ಯೋಗನಂತೆ ಸ್ತುತಿಸುವೆನ, ದಾವೀದನಂತೆ ಕುಣಿಯುವೆನ, ಈ ಜೀವವಿರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ. ಹೌದು ಪ್ರಿಯರ, ಈ ಸಮಯದಲ್ಲಿ ನಾವು ಯೋಗನಂತೆ ಸ್ತುತಿಸಲು ನಾವು ಪ್ರಯತ್ನಿಸೋಣ. ಯೋಗನಂತೆ ಸ್ತುತಿಸಲು ದಾಹದಿಂದ ನಾವು ಪ್ರಾರ್ಥಿಸೋಣ. ಯೋಗನು ಕಷ್ಟ ಸಂಕಟಗಳ ಮಧ್ಯದಲ್ಲಿ ದೇವರನ್ನು ಸ್ತುತಿಸಿದನು. ದಾವೀದನು ತನ್ನನ್ನೇ ತಾನು ಮೈಮರೆತು ಮಂಜೂಷ ಪೆಟ್ಟಿಗೆಯ ಮುಂದೆ ದಾವೀದನು ಸ್ತುತಿಸಿ ಕುಣಿಯುತ್ತಾ ದೇವರನ್ನು ಆರಾಧಿಸಿದನು. ಅದೇ ರೀತಿ ನಾವು ಸಹ ಯೋಬನಂತೆ ದಾವೀದನಂತೆ ಸ್ತುತಿಸುತ್ತಾ ಕುಣಿಯುತ್ತಾ ನಾವು ಪ್ರಾರ್ಥಿಸೋಣ, ಹಾಡುತ್ತಾ ನಾವು ಪ್ರಿಯರ ಪ್ರಾರ್ಥಿಸೋಣ. ಯೋಬನಂತೆ ಸ್ತುತಿಸುವೆನ, ದಾವೀದನಂತೆ ಕುಣಿಯುವೆನ, ಯೋಬನಂತೆ ಸ್ತುತಿಸುವೆನ, ದಾವೀದನಂತೆ ಕುಣಿಯುವೆನ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ. ಹೌದು ಪ್ರಿಯರೇ, ಆತ್ಮದಿಂದ ಸ್ತುತಿಸುವೆನು, ಮನದಾಳದಿಂದ ಹಾಡುವೆನ, ಈ ಜೀವವಿರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ ಎಂಬುದಾಗಿ. ಹೌದು ಪ್ರಿಯರೇ, ಆತ್ಮದಿಂದ ನಾವು ಸ್ತುತಿಸಲು, ಆತ್ಮದಿಂದ ನಾವು ಪ್ರಾರ್ಥಿಸಲು, ನಮ್ಮ ಅಂತರಂಗವನ್ನೇ ದೇವರ ಮುಂದೆ ತೆರೆದಿಡಿದು, ನಮ್ಮ ಮನದಾಳವನ್ನು ದೇವರ ಮುಂದೆ ತೆರೆದಿಡಿದು, ನಮ್ಮ ಜೀವಿತವನ್ನು ಅರ್ಪಿಸುತ್ತಾ ಮನದಾಳದಿಂದ ಹಾಡುತ್ತಾ ಆತ್ಮದಿಂದ ಸತ್ಯದಿಂದ ಅವರನ್ನು ಸ್ತುತಿಸುತ್ತಾ ಹಾಡುತ್ತಾ ನಾವು ಪ್ರಾರ್ಥಿಸೋಣ ಪ್ರಿಯರೇ. ಆತ್ಮದಿಂದ ಸ್ತುತಿಸುವೆನ, ಮನದಾಳದಿಂದ ಹಾಡುವೆನ, ಆತ್ಮದಿಂದ ಸ್ತುತಿಸುವೆನ, ಮನದಾಳದಿಂದ ಹಾಡುವೆನ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ, ದೇವಾ ಸ್ತುತಿಸುವೆನ, ದೇವಾ ಜಪಿಸುವೆನ, ಈ ಜೀವ ಇರುವವರೆಗೂ ನಿನ್ನ ರಾಜ್ಯ ಸೇರುವವರೆಗೂ, ಈ ಜೀವ ಇರುವವರೆಗೂ ನಿಮ್ಮ
ಸಿಂಹರಾಜ ಸೇರುವವರೆಗೂ ಯೇಸುವೆಯೇ, ನಿಮ್ಮ ರಾಜ ಸೇರುವವರೆಗೂ ಯೇಸುವೆಯೇ, ನಿಮ್ಮ ರಾಜ ಸೇರುವವರೆಗೂ ದೇವಾ ಸ್ತುತಿಸುವೆನಾ, ದೇವಾ ಜಪಿಸುವೆನಾ, ದೇವಾ ಸ್ತುತಿಸುವೆನಾ, ಪ್ರಿಯರೇ, ಈ ಸಮಯದಲ್ಲಿ ನಾವು ದೇವರ ವಾಕ್ಯವನ್ನ ಆಲಿಸ್ಲಿಕ್ಕೆ ನಾವು ಹೋಗ್ತಿದ್ದೇವೆ. ಈ ದೇವರ ವಾಕ್ಯವನ್ನ ಆಲಿಸುವುದಕ್ಕಿಂತ ಮುಂಚಿತವಾಗಿ ನಾವು ಪವಿತ್ರಾತ್ಮರಿಂದ ತುಂಬಲ್ಪಡುವುದಕ್ಕಾಗಿ ನಾವು ಪ್ರಾರ್ಥಿಸೋಣ. ದೇವರ ವಾಕ್ಯವನ್ನ ಆಲಿಸುವಾಗ ಶಕ್ತಿಯುತವಾಗಿ ಆ ವಾಕ್ಯವನ್ನು ಆಲಿಸಲು ಬೇಕಾದಂಥ ಕೃಪಾವರ ನಮ್ಮಲ್ಲಿ ಹಿಡಿದು ಬರುವುದಕ್ಕಾಗಿ ನಮ್ಮನ್ನೇ ನಾವು ಸಮರ್ಪಿಸೋಣ. ನಮ್ಮ ಹೃದಯವನ್ನು ಪವಿತ್ರಾತ್ಮರ ಸನ್ನಿಧಿಗೆ ಸಮರ್ಪಿಸುತ್ತಾ ಆ ಹೃದಯವನ್ನು, ಆ ಹೃದಯದಲ್ಲಿ ದೇವರ ವಾಕ್ಯ ನೆಲೆಸುವಂತೆ ಸಂಪೂರ್ಣವಾಗಿ ನಮ್ಮನ್ನೇ ನಾವು ಬಿಟ್ಟುಕೊಡುತ್ತಾ ನಾವು ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪ್ರಿಯರು, ಕೀರ್ತನೆಗಳ ಪುಸ್ತಕ 119:50 ವಾಕ್ಯದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ: ನಿನ್ನ ನುಡಿ ತರುವುದೆನಗೆ ನವಚೇತನ, ಆಪತ್ಕಾಲದಲ್ಲಿ ನನಗದೆ ಸಾಂತ್ವನ ಎಂಬುದಾಗಿ. ಆ ಸಾಂತ್ವನದ ನುಡಿಗಳನ್ನು, ಆ ನವಚೇತನವನ್ನು ತರುವಂಥ ನುಡಿಗಳನ್ನು ನಾವು ಆಲಿಸೋಣ. ಅದು ಪ್ರಿಯರೇ, ಈ ಸಮಯದಲ್ಲಿ ಪವಿತ್ರಾತ್ಮರಿಂದ ತುಂಬಲ್ಪಡುವುದಕ್ಕಾಗಿ ನಾವು ಪ್ರಾರ್ಥಿಸೋಣ. ಸರ್ವಶಕ್ತರು ಜೊತೆಗುಂಟು ಎಂಬುದಾಗಿ ಈ ಗೀತೆಯನ್ನು ನಾವು ಹಾಡುವಾಗ, ಸರ್ವಶಕ್ತರು ಜೊತೆಗುಂಟು, ದೇವರ ಶಕ್ತಿ ನನ್ನಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ, ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ ಎಂಬುದಾಗಿ ಹಾಡುತ್ತಾ ಹೇಳುತ್ತಾ ನಾವು ಪ್ರಾರ್ಥಿಸೋಣ. ಪವಿತ್ರಾತ್ಮರ ನಮ್ಮ ಮಧ್ಯಕ್ಕೆ ಸ್ವಾಗತಿಸೋಣ. ಲೂಕನು ಬರೆದ ಶುಭ ಸಂದೇಶ 24:49 ವಾಕ್ಯದಲ್ಲಿ ನಾವು ಈ ರೀತಿ ನೋಡ್ತೇವೆ: ನನ್ನ ಪಿತ ವಾಗ್ದಾನ ಮಾಡಿರುವ ವ್ಯಕ್ತಿಯನ್ನು ನಾನೇ ನಿಮಗೆ ಕಳುಹಿಸಿಕೊಡುವೆನು, ಸ್ವರ್ಗದಿಂದ ಬರುವ ಶಕ್ತಿಯಿಂದ ನೀವು ಭೂಷಿತರಾಗುವ ತನಕ ಆ ಪಟ್ಟಣದಲ್ಲೇ ಕಾದಿರಿ ಎಂಬುದಾಗಿ. ಆ ವಾಗ್ದಾನ ಮಾಡಿದಂಥ ಪರಿಶುದ್ಧಾತ್ಮರನ್ನ ಪಂಚಶತಮದ ಹಬ್ಬದಂದು ಶಿಷ್ಯರ ಮೇಲೆ ಪ್ರಭೇಸು ಕ್ರಿಸ್ತರು ಸುರಿಸಿದರು. ಅದೇ ಪವಿತ್ರಾತ್ಮರನ್ನ ಪ್ರಿಯರ ಈ ದಿನ ನಾವು ಕೂಡ ನಮ್ಮ ಹೃದಯದಲ್ಲಿಗೆ ನಾವು ಸ್ವಾಗತಿಸುತ್ತಾ ಪ್ರಾರ್ಥಿಸೋಣ. ಅಸಾಧಾರಣ ಕಾರ್ಯಗಳನ್ನು ಸಾಧಿಸುವಂತಹ ಪ್ರಭೇಸು ಕ್ರಿಸ್ತರು, ಅಸಾಧಾರಣ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವಂತಹ ಪ್ರಭೇಸು ಕ್ರಿಸ್ತರು, ಸರ್ವವನ್ನು ಸಾಧಿಸುವಂತಹ ಸರ್ವಶಕ್ತರಾದಂಥ ಪ್ರಭೇಸು ಕ್ರಿಸ್ತರು, ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ಇಸ್ರಾಹೇಲರನ್ನು ಮುನ್ನಡೆಸಿದಂಥ ಅದೇ ಪರಿಶುದ್ಧಾತ್ಮರ ಶಕ್ತಿಯನ್ನು ಈ ಸಮಯದಲ್ಲಿ ನಾವು ಸ್ವಾಗತಿಸುತ್ತಾ ನಾವು ಪ್ರಾರ್ಥಿಸುತ್ತಾ ನಾವು ಬಾಯಾರಿಕೆಯಿಂದ ದಾಹದೊಂದಿಗೆ ನಾವು ಪ್ರಾರ್ಥಿಸೋಣ. ಪ್ರಿಯರೇ, ಸರ್ವಶಕ್ತರ ಜೊತೆ ಗುಂಟು, ದೇವರ ಶಕ್ತಿ ನನ್ನಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ, ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ. ಸರ್ವಶಕ್ತರ ಜೊತೆ ಗುಂಟು, ದೇವರ ಶಕ್ತಿ ನನ್ನಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ, ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ. ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೆಯೇ, ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲಿಳಿದು ಬನ್ನಿ. ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೆಯೇ, ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲಿಳಿದು ಬನ್ನಿ. ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲಿಳಿದು ಬನ್ನಿ. ಮೋಶೆಗೆ ನೀಡಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲಿ. ಸೈನ್ಯದ ಮುಂದೆ ಬೆಂಕಿಯ ಮಧ್ಯೆ ಅದ್ಭುತವನ್ನು ಮಾಡಿದಂತಹ ಆತ್ಮಶಕ್ತಿ. ಹೌದು ಪ್ರಿಯರೇ, ಮೋಶೆಗೆ ದೇವರು ಒಂದು ಕರ್ತವ್ಯವನ್ನು ವಹಿಸಿದ್ದರು, ಇಸ್ರಾಹೇಲರನ್ನ ಈ ಶೀಪ್ಟಿನಿಂದ ವಾಗ್ದಾತ ನಾಡಿನ ಕಡೆಗೆ ಕರೆದೊಯ್ಯಲು. ಆ ವಾಗ್ದಾತವನ್ನು ಪೂರೈಸಲು ಮೋಶೆಗೆ ದೇವರು ಪರಿಶುದ್ಧಾತ್ಮರ ಶಕ್ತಿಯನ್ನು ಕರುಣಿಸಿದರು. ಆ ಶಕ್ತಿಯನ್ನ ಈ ಸಮಯದಲ್ಲಿ ನಾವು ಸಹ ಸ್ವೀಕರಿಸೋಣ. ಮೋಶೆಯ ಸಂಗಡವಿದ್ದು ಮುನ್ನಡೆಸಿದಂಥ ಅದೇ ಪರಿಶುದ್ಧಾತ್ಮರ ಶಕ್ತಿ ನಮ್ಮನ್ನು ಸಹ ಮುನ್ನಡೆಸುವಂತೆ, ನಮ್ಮ ಕಷ್ಟ ದುಃಖ ನೋವು ನಲಿವುಗಳಲ್ಲಿ ಪ್ರತಿ ಒಂದೊಂದರಲ್ಲೂ ಕೂಡ ನಮ್ಮನ್ನು ಸಹ ಮುನ್ನಡೆಸುವಂತೆ ನಾವು ದಾಹದಿಂದ ಪವಿತ್ರಾತ್ಮರಲ್ಲಿ ಸಮರ್ಪಿಸುತ್ತಾ ಪ್ರಾರ್ಥಿಸೋಣ.
ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲಿ ಮೋಶೆಗೆ ನೀಡಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲಿ ಸೈನ್ಯದ ಮುಂದೆ ಬೆಂಕಿಯ ಮಧ್ಯೆ ಅದ್ಭುತವ ಮಾಡಿದ ಆತ್ಮಶಕ್ತಿ ಸೈನ್ಯದ ಮುಂದೆ ಬೆಂಕಿಯ ಮಧ್ಯೆ ಅದ್ಭುತವ ಮಾಡಿದ ಆತ್ಮಶಕ್ತಿ ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೆಗೆ ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೆಗೆ ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಳಿಳಿದು ಬನ್ನಿ ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಳಿಳಿದು ಬನ್ನಿ ಹೌದು ಪ್ರಿಯರೇ ಜೋಸೆಫನಲ್ಲಿ ತುಂಬಿದಂತಹ ಆ ಆತ್ಮಶಕ್ತಿ ಆ ದೇವರ ಶಕ್ತಿ ನಮ್ಮಲ್ಲೂ ಸಹ ತುಂಬುವುದಕ್ಕಾಗಿ ನಾವು ಪ್ರಾರ್ಥಿಸೋಣ ಅಶುದ್ಧಿಯ ಮುಂದೆ ಕೆಡುಕಿನ ಮಧ್ಯೆ ಪರಿಶುದ್ಧಿಯನ್ನ ಬೆಳಗಿದಂತಹ ಅದೇ ಆತ್ಮಶಕ್ತಿಯನ್ನ ಈ ಸಮಯದಲ್ಲಿ ನಮ್ಮ ಜೀವಿತಕ್ಕೆ ನಾವು ಸ್ವಾಗತಿಸೋಣ ಅಶುದ್ಧಿಯನ್ನ ಕಂಡಾಗ ಸಂಪೂರ್ಣವಾಗಿ ನಮ್ಮ ಜೀವಿತವನ್ನ ಅದರಿಂದ ದೂರವಾಗಿಸಲು ಆ ಅಶುದ್ಧಿಯ ಕಡೆಗೆ ಹೋಗದಂತೆ ಅಶುದ್ಧಿಯ ಕಡೆಗೆ ನಾವು ಜಾರದಂತೆ ಕೆಡುಕಿನ ಮಧ್ಯದಲ್ಲಿಗೆ ನಾವು ಹೋಗದಂತೆ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವಂತಹ ಆ ಶಕ್ತಿಗಾಗಿ ನಾವು ದಾಹದಿಂದ ಪ್ರಾರ್ಥಿಸೋಣ ಎಲ್ಲ ರೀತಿಯಂತಹ ಲೋಕಗಳಲ್ಲಿರುವಂತಹ ಎಲ್ಲ ಸೈತಾನನ ಕುತಂತ್ರಗಳು ನಮ್ಮನ್ನ ಪಾಪದಲ್ಲಿ ಬೀಳಿಸಿ ನಮ್ಮನ್ನ ಅಶುದ್ಧತೆಯ ಕಡೆಗೆ ಒಯ್ಯುವಂತಹ ಕುತಂತ್ರಗಳು ಈ ಕುತಂತ್ರಗಳಿಂದ ನಾವು ಹೊರಬರಲು ಆ ಪರಿಶುದ್ಧಾತ್ಮರ ಶಕ್ತಿಯನ್ನು ದಾಹದಿಂದ ನಾವು ಕೇಳುತ್ತಾ ಓ ಪವಿತ್ರಾತ್ಮರೇ ಪರಿಶುದ್ಧವಾಗಿ ಜೀವಿಸಲು ಬೇಕಾದಂತಹ ಶಕ್ತಿಯನ್ನು ನಮಗೆ ಕರುಣಿಸಿರಿ ಎಂದು ಪ್ರಾರ್ಥಿಸುತ್ತಾ ನಾವು ಹಾಡೋಣ ಪ್ರಿಯರೇ ಜೋಸೆಫ್ ಅಲ್ಲಿ ತುಂಬಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲಿ ಜೋಸೆಫ್ ಅಲ್ಲಿ ತುಂಬಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲಿ ಅಶುದ್ಧಿಯ ಮುಂದೆ ಕೆಡುಕಿನ ಮಧ್ಯೆ ಪರಿಶುದ್ಧಿ ಬೆಳಗಿದ ಆತ್ಮಶಕ್ತಿ ಅಶುದ್ಧಿಯ ಮುಂದೆ ಕೆಡುಕಿನ ಮಧ್ಯೆ ಪರಿಶುದ್ಧಿ ಬೆಳಗಿದ ಆತ್ಮಶಕ್ತಿ ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೇ ತಂದೆಯ ವಾಗ್ದಾನವೇ ಪರಿಶುದ್ಧರು ಹಾರೇ ಉನ್ನತ ಶಕ್ತಿ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ ಹೌದು ಪ್ರಿಯರೇ ಈ ಸಮಯದಲ್ಲಿ ಆ ಪರಿಶುದ್ಧಾತ್ಮರ ಶಕ್ತಿಯನ್ನು ನಾವು ಪಡೆದುಕೊಂಡಿದ್ದೇವೆ ವಾಗ್ದಾನವಾದಂಥ ಆ ಪವಿತ್ರಾತ್ಮರನ್ನು ಈ ಸಮಯದಲ್ಲಿ ನಾವು ಪಡೆದುಕೊಂಡಿದ್ದೇವೆ ಮೋಶೆಗೆ ನೀಡಿದಂಥ ಅದೇ ಶಕ್ತಿಯನ್ನಾಗಿದೆ ಈ ಸಮಯದಲ್ಲಿ ನಾವು ಪಡೆದುಕೊಂಡಿರುವುದು ಜೋಸೆಫನಿಗೆ ಕೊಟ್ಟಂಥ ಅದೇ ಪರಿಶುದ್ಧವಾದಂಥ ಶಕ್ತಿಯನ್ನಾಗಿದೆ ಈ ಸಮಯದಲ್ಲಿ ನಾವು ಪಡೆದುಕೊಂಡದ್ದು ಪೂರ್ಣವಾಗಿ ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಆಲಿಸುವುದಕ್ಕೆ ನಾವು ಹೋಗುವಾಗ ಆ ವಾಕ್ಯಗಳನ್ನು ಸಂಪೂರ್ಣವಾಗಿ ಅರ್ಥಗರ್ಭಿತವಾಗಿ ಸಾರಲು ಗುರುಗಳನ್ನು ಆಶೀರ್ವದಿಸುವಂತೆ ಪವಿತ್ರಾತ್ಮರು ಆ ಗುರುಗಳನ್ನು ಸ್ಪರ್ಶಿಸುವಂತೆ ಈ ಸಮಯದಲ್ಲಿ ನಾವು ಸಮರ್ಪಿಸುತ್ತಾ ಆ ವಾಕ್ಯಕ್ಕಾಗಿ ನಾವು ದಾಹದಿಂದ ಕಾದು ಓ ದೇವರ ಓ ಯೇಸುವೆ ನನ್ನೊಂದಿಗೆ ಮಾತನಾಡಿ ಎಂಬುದಾಗಿ ಹೇಳುತ್ತಾ ವಾಕ್ಯಕ್ಕಾಗಿ ನಾವು ಸಿದ್ಧರಾಗೋಣ ಈ ದಿನ ನಾವು ಧ್ಯಾನಿಸುವಂತಹ ದೇವರ ವಾಕ್ಯ ಮಾರ್ಕನ ಶುಭ ಸಂದೇಶ 8 ವಾಕ್ಯಗಳು 1-10 ಪ್ರಭು ನಿಮ್ಮೊಡನೆ ಇರಲಿ ನಿಮ್ಮ ಆತ್ಮದೊಡನೆ ಇರಲಿ ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಪ್ರಭು ನಿಮಗೆ ಸ್ತುತಿ ಸಲ್ಲಲಿ ಜನರು ಪುನಃ ದೊಡ್ಡ ಸಂಖ್ಯೆಯಲ್ಲಿ ಬಂದು ನೆರೆದಿದ್ದರು ಊಟ ಮಾಡಲು ಅವರಲ್ಲಿ ಆಹಾರವಿರಲಿಲ್ಲ ಆಗ ಯೇಸುಸ್ವಾಮಿ ಶಿಷ್ಯರನ್ನು ಕರೆದು
ಈ ಜನರು ಕಳೆದ ಮೂರು ದಿನಗಳಿಂದಲೂ ನನ್ನ ಬಳಿ ಇದ್ದಾರೆ. ಊಟಕ್ಕೆ ಇವರಲ್ಲಿ ಏನೂ ಇಲ್ಲ. ಇವರನ್ನು ಕಂಡಾಗ ನನ್ನ ಹೃದಯ ಕರಗುತ್ತದೆ. ಬರೀ ಹೊಟ್ಟೆಯಲ್ಲಿ ಮನೆಗೆ ಕಳುಹಿಸಿದರೆ ದಾರಿಯಲ್ಲಿ ಬಳಲಿ ಬಿದ್ದಾರು. ಕೆಲವರಂತೂ ಬಹು ದೂರದಿಂದ ಬಂದಿದ್ದಾರೆ ಎಂದರು. ಅದಕ್ಕೆ ಶಿಷ್ಯರು, ಇಷ್ಟು ದೊಡ್ಡ ಗುಂಪಿಗೆ ಆಗುವಷ್ಟು ರೊಟ್ಟಿಯನ್ನು ಈ ಅಡವಿಯಲ್ಲಿ ನಾವು ತರುವುದಾದರೂ ಎಲ್ಲಿಂದ ಎಂದು ಮರುನುಡಿದರು. ಯೇಸು, ನಿಮ್ಮಲ್ಲಿ ಎಷ್ಟು ರೊಟ್ಟಿಗಳಿವೆ ಎಂದು ಕೇಳಲು ಅವರು, ಏಳು ಇವೆ ಎಂದರು. ಯೇಸು ಜನರ ಗುಂಪಿಗೆ ನೆಲದ ಮೇಲೆ ಕುಳಿತುಕೊಳ್ಳುವಂತೆ ಆಜ್ಞಾಪಿಸಿದರು. ಅನಂತರ ಆ ಏಳು ರೊಟ್ಟಿಗಳನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಸಲ್ಲಿಸಿ ಅವುಗಳನ್ನು ಮುರಿದು ಜನರ ಗುಂಪಿಗೆ ಬಡಿಸಲು ಶಿಷ್ಯರಿಗೆ ಕೊಟ್ಟರು. ಅವರು ಬಡಿಸಿದರು. ಅವರಲ್ಲಿ ಕೆಲವು ಸಣ್ಣ ಮೀನುಗಳಿದ್ದವು. ಯೇಸು ಅವುಗಳಿಗಾಗಿಯೂ ದೇವಸ್ತುತಿ ಮಾಡಿ ಅವುಗಳನ್ನು ಹಂಚಬೇಕೆಂದು ಆಜ್ಞಾಪಿಸಿದರು. ಜನರೆಲ್ಲರೂ ಉಂಡು ತೃಪ್ತರಾದರು. ಉಳಿದ ರೊಟ್ಟಿಯ ತುಂಡುಗಳನ್ನು ಒಟ್ಟುಗೂಡಿಸಿದಾಗ ಅವು ಏಳು ಕುಕ್ಕೆಗಳ ತುಂಬ ಆದವು. ಊಟ ಮಾಡಿದವರ ಸಂಖ್ಯೆ 4,000. ಊಟವಾದ ಬಳಿಕ ಯೇಸು ಜನರನ್ನು ಕಳುಹಿಸಿಕೊಟ್ಟು ವಿಳಂಬ ಮಾಡದೆ ದೋಣಿಯನ್ನು ಹತ್ತಿ ಶಿಷ್ಯರೊಡನೆ ದಲ್ಮನೂತ ಎಂಬ ಪ್ರದೇಶಕ್ಕೆ ಹೋದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಬಳಲಿದ ಮನಕ್ಕೆ ನವಚೇತನ ಯೇಸುವೆ, ನಮ್ಮ ಬಾಳಿಗೆ ಶಾಂತಿಯ ಸಾಧನ. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಸ್ಟ್ರೀಮ್ಸ್ ಆಫ್ ಇನ್ಸ್ಪಿರೇಷನ್ ಚಾನಲ್ ಮುಖಾಂತರ ಸೌಖ್ಯೋತ್ಸವದ 14ನೆಯ ದಿನದಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ. ಈ ದಿನ ಪ್ರಭು ಯೇಸು ಕ್ರಿಸ್ತರು ನಮಗೆ ಇಲ್ಲಿ ನಡೆದ ಪವಾಡಕ್ಕಿಂತ ಹೆಚ್ಚಾಗಿ ಆ ಪವಾಡದ ಆಳ ಕೇಳಿದು ಕಲಿಯಬೇಕಾದ ಹಲವು ಅಂಶಗಳು ನಮ್ಮನ್ನ ಮತ್ತು ನಿಮ್ಮ ಬಾಳಿನಲ್ಲಿ ಪ್ರಭು ಯೇಸು ಕಲಿಸಿಕೊಡಲಿಕ್ಕೆ ಹೋಗ್ತಾರೆ. ಇಲ್ಲಿ ಕೇವಲ ನಾವು 7 ರೊಟ್ಟಿಯಿಂದ 4,000 ಜನರಿಗೆ ಬಡಿಸಿದ್ದು ಹಾಗೂ ಅಲ್ಪ ಸ್ವಲ್ಪ ಮೀನುಗಳಿಂದ ಇಷ್ಟು ಜನರಿಗೆ ಊಟವನ್ನು ಬಡಿಸಿದ್ದರ ಬಗ್ಗೆ ನಾವು ಹೆಚ್ಚು ಆಳವಾಗಿ ಧ್ಯಾನ ಮಾಡುವುದಿಲ್ಲ. ಬದಲಾಗಿ ಆ ಪವಾಡದ ಮುಖಾಂತರ ಪ್ರಭು ಯೇಸು ಏನನ್ನು ನನ್ನ ಮತ್ತು ನಿಮ್ಮ ಜೀವನದಲ್ಲಿ ಕಲಿಸಲಿಕ್ಕೆ ಹೋಗ್ತಾರೆ ಅದರ ಬಗ್ಗೆ ನಾವೊಂದು ಸ್ವಲ್ಪ ಗಮನವನ್ನು ಹರಿಸಬೇಕು. ಈ ದಿನದ ಈ ವಾಚನದಲ್ಲಿ, ಶುಭ ಸಂದೇಶದಲ್ಲಿ ನಾವು ಆಲಿಸ್ತಾ ಹೋದರೆ ಪ್ರಭು ಯೇಸು ಕ್ರಿಸ್ತರು ಶಿಷ್ಯರಿಗೆ ಎರಡು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತಾರೆ. ಬಹಳ ಮುಖ್ಯವಾಗಿರುವಂಥ ಸಂದೇಶ. ಶಿಷ್ಯರಿಗೆ ಅಂದಾಕ್ಷಣ 12 ಜನ ಶಿಷ್ಯರಿಗೆ ಮಾತ್ರ ಅಲ್ಲ, ನನಗೂ ಮತ್ತು ನಿಮಗೂ ಇರುವಂಥ ಆ ಸಂದೇಶವಾಗಿದೆ. ಮೊದಲನೆಯದು, ಯೇಸುವೇ ಮೆಸ್ಸಿಯ ರಕ್ಷಕ. ಎರಡನೆಯದು, ನಮ್ಮ ಸೇವೆ ಕೇವಲ ನಮ್ಮ ಕುಟುಂಬಕ್ಕೆ, ನಮ್ಮ ಸಮುದಾಯಕ್ಕೆ, ನಮ್ಮ ಧರ್ಮಕ್ಕೆ ಮಾತ್ರ ಮೀಸಲಾಗಿರುವ ಸೇವೆಯಾಗಿರಬಾರದು. ಬದಲಾಗಿ ಅದು ಅನ್ಯ ಧರ್ಮೀಯರಿಗೂ ಹೋಗಿ ತಲುಪಬೇಕು ಎಂಬ ಒಂದೇ ಒಂದು ಉದ್ದೇಶ. ನಮ್ಮ ಸೇವೆ ಕೇವಲ ನಮಗೆ ಮಾತ್ರ ಅಲ್ಲ, ಅನ್ಯ ಧರ್ಮೀಯರಿಗೂ ನಮ್ಮ ಸೇವೆ ತಲುಪಬೇಕು ಎನ್ನುವುದು ಎರಡನೇ ಉದ್ದೇಶ. ಮೊದಲನೇ ಉದ್ದೇಶ, ಯೇಸುವೆ ಏಕೈಕ ರಕ್ಷಕ, ದಯಪಾಲಿಸುವವರು, ಒದಗಿಸುವವರು, ನಮ್ಮನ್ನು ಸಂಪೂರ್ಣವಾಗಿ ಪೋಷಿಸುವವರು ಪ್ರಭು ಯೇಸು. ಮೊದಲನೇ ಸಂದೇಶ ಮೆಸ್ಸಿಯ. ಎರಡನೇ ಸಂದೇಶ ಶಿಷ್ಯರಿಗೆ ಕಲಿಸುವಂತಹದ್ದು, ನಮ್ಮ ಸೇವೆ ಕೇವಲ ಯಹೂದ್ಯ ಜನಾಂಗದವರಿಗೆ ಮಾತ್ರ ಅಲ್ಲ, ಅಂದರೆ ನಮಗೆ ಬಂದರೆ ಕ್ರೈಸ್ತರಿಗೆ ಮಾತ್ರವಲ್ಲ, ಯಹೂದ್ಯೇತರರಿಗೆ ಅಂತ ಹೇಳಿದರೆ ಕ್ರೈಸ್ತೇತರರಿಗೂ ನಾವು ನಮ್ಮ ಸೇವೆಯನ್ನು ಮೀಸಲಾಗಿಡಬೇಕು. ಎರಡು ಸಂದೇಶವನ್ನು ಶಿಷ್ಯರ ಮನಸ್ಸಿಗೆ ನಾಟುವಂತೆ ಪ್ರಭು ಯೇಸು ಈ ದಿನ ಈ ಪವಾಡದ ಮುಖಾಂತರ ವ್ಯಕ್ತಪಡಿಸುತ್ತಾರೆ. ಆತ್ಮೀಯರೇ, ಈ ದಿನಗಳಲ್ಲಿ, ಈ ಒಂದು 2 ವರ್ಷಗಳಿಂದ ಪ್ರಪಂಚ ಯಾವುದಕ್ಕಾಗಿ ಹಾತೊರೆಯುತ್ತಾ ಇದೆ, ಯಾವುದಕ್ಕಾಗಿ ಹಸಿದುಕೊಂಡಿದೆ ಎಂಬ ಸಂದೇಶವನ್ನು ನಾವು ಈ ದಿನದ ಶುಭ ಸಂದೇಶದಲ್ಲಿ ಆಲಿಸುತ್ತೇವೆ, ಈ ಪವಾಡದ ಮುಖಾಂತರ ಆಲಿಸುತ್ತೇವೆ. ಈಗ ಪ್ರಸ್ತುತ ಪ್ರಪಂಚದಲ್ಲಿ ಜಗತ್ತು ಕಾದಿರುವಂಥದ್ದು, ಹಸಿದಿರುವಂಥದ್ದು 3 ಅವಶ್ಯಕತೆಗಳಿಗಾಗಿ, 3 ಅತ್ಯಂತ ಅಗತ್ಯವುಳ್ಳ ಅವಶ್ಯಕತೆಗಳಿಗಾಗಿ. ಮೊದಲನೆಯದು ಆಧ್ಯಾತ್ಮಿಕ ಹಸಿವು, ಎರಡನೆಯದು ಸಹಾನುಭೂತಿ, ಕಂಪ್ಯಾಷನ್ ಅಂತ ಹೇಳ್ತೀವಿ, ಸಹಾನುಭೂತಿ, ಮೂರನೆಯದಾಗಿದೆ
ಸುವಾರ್ತೆ ಹಾಗೂ ಸಾಕ್ಷಿ, ಸುವಾರ್ತೆ ಹಾಗೂ ಸಾಕ್ಷಿ. ಒಂದೊಂದಾಗಿ ನಾವು ಧ್ಯಾನಿಸ್ತಾ ಹೋದಾಗ ಆತ್ಮೀಯರೇ, ಈ ದಿನ ಪ್ರಭು ಯೇಸು ನನ್ನ ಮತ್ತು ನಿಮ್ಮ ಬಾಳಿನಲ್ಲಿ ಅತಿ ಮುಖ್ಯವಾಗಿರುವ ಈ ಮೂರು ಸಂದೇಶಗಳ ಮುಖಾಂತರ, ಈ ಪವಾಡದ ಮುಖಾಂತರ ಈ ಮೂರು ಸಂದೇಶಗಳು ನಮಗೆ ಕೊಡ್ತಾ, ನನ್ನ ಮತ್ತು ನಿಮ್ಮ ಬಾಳಲ್ಲಿ ಈ ದಿನ ಪವಾಡವನ್ನು ಮಾಡಲಿಕ್ಕೆ ಪ್ರಭು ಯೇಸು ಇಷ್ಟಪಡ್ತಾರೆ. ಆತ್ಮೀಯರೇ, ನಿಮ್ಮ ಕೈಗಳಲ್ಲಿ ಬೈಬಲ್ ಶ್ರೀಗ್ರಂಥವನ್ನು ಹಿಡಿದುಕೊಳ್ಳಿ, ಕೈಯಲ್ಲಿ ಒಂದು ಪುಸ್ತಕ ಹಾಗೂ ಪೆನ್ನನ್ನು ಹಿಡಿದುಕೊಳ್ಳಿ, ಯಾಕಂದರೆ ದೇವರ ವಾಕ್ಯವನ್ನು ಬರೆದುಕೊಂಡು ಆಮೇಲೆ ನೀವು ಓದಬೇಕು. ಆದ್ದರಿಂದ ಪ್ರತಿ ದೇವರ ವಾಕ್ಯವನ್ನು ಒಂದನ್ನು ಮಿಸ್ ಮಾಡದೆ ಓದಲಿಕ್ಕೆ ಪ್ರಯತ್ನ ಮಾಡಿ. ಪ್ರಭು ಯೇಸು ನಿಮ್ಮೊಂದಿಗೆ ಸೌಖ್ಯೋತ್ಸವದ ಸಂದರ್ಭದಲ್ಲಿ ಆಳವಾಗಿ ನಿಮ್ಮಲ್ಲಿ ಮಾತನಾಡಲಿಕ್ಕೆ ಇಷ್ಟಪಡ್ತಾರೆ. ಈ ಮಾತುಗಳು ಕಿವಿಗೆ ಕೇಳುವಂಥ ಮಾತುಗಳಲ್ಲ ಆತ್ಮೀಯರೇ. ನಾನು ಹೇಳುವಂಥ ಈ ದೇವರ ವಾಕ್ಯಗಳನ್ನು ನೀವು ಓದ್ತಾ ಇರಬೇಕಾದ್ರೆ ಇದು ಕಿವಿಗೆ ಕೇಳಿಸುತ್ತೆ, ಆದರೆ ನಿಮ್ಮ ವೈಯಕ್ತಿಕ ಬಾಳಿನಲ್ಲಿ ಮಾತನಾಡುವ ಆ ಮಾತುಗಳು, ಇದರಿಂದ ನೀವು ಪಡೆಯುವಂಥ ಸಂದೇಶ, ನಿಮ್ಮ ಮನದಾಳದಲ್ಲಿ ಪ್ರಭು ಮಾತನಾಡ್ತಾರೆ. ಆದ್ದರಿಂದ ಆ ವಾಕ್ಯಗಳನ್ನು ಬರೆದಿಡಿ, ಇದನ್ನು ಕೇಳಲಿಕ್ಕೆ ಪ್ರಯತ್ನವನ್ನು ಮಾಡಿ. ಮೊದಲನೆಯದು ಆಧ್ಯಾತ್ಮಿಕ ಹಸಿವು. ಈ ದಿನದ ಶುಭ ಸಂದೇಶವನ್ನು ಆಲಿಸ್ತಾ ಹೋದರೆ, ಮಾರ್ಕನ ಶುಭ ಸಂದೇಶ 8:1-10 ತನಕ ಓದ್ತಾ ಹೋದರೆ ನಮಗಲ್ಲಿ ಒಂದು ವಿಷಯ ಗೊತ್ತಾಗುತ್ತೆ ನಮಗೆ. ಜನರು ಆಧ್ಯಾತ್ಮಿಕವಾಗಿ ಹಸಿದಿದ್ದರು, ಅವರಿಗೆ ದೈಹಿಕ ಊಟಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಹಸಿವು ಜಾಸ್ತಿ ಆಗಿತ್ತು. ನೋಡಿ, ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಹೆಚ್ಚಾಗಿ ಹಸಿವು ಕಡಿಮೆ ಆಗಿದೆ, ಆದರೆ ದೇವರ ವಾಕ್ಯವನ್ನು ಆಲಿಸಬೇಕು ಎಂಬ ದಾಹ ಜಾಸ್ತಿ ಆಗಿದೆ. ದೇವರ ವಾಕ್ಯಕ್ಕೆ ಹಾತ್ ತೊರೆಯುವಂಥ ಮನೋಭಾವನೆ ನಮ್ಮಲ್ಲಿ ಜಾಸ್ತಿ ಆಗಿದೆ. ನೋಡಿ, ಈ ದಿನಗಳಲ್ಲಿ ಹೆಚ್ಚು ಯೂಟ್ಯೂಬ್ ಚಾನಲ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ದೇವರ ವಾಕ್ಯಗಳನ್ನು ನಾವು ಕೇಳ್ತಾ ಬರ್ತೀವಿ. ಯಾಕಂದರೆ ದಾಹ ನಮಗೆ ಜಾಸ್ತಿ, ಯಾಕಂದರೆ ಧ್ಯಾನಕೂಟಗಳಿಗೆ ಹೋಗ್ಲಿಕ್ಕೆ ಆಗಲ್ಲ. ಧ್ಯಾನ ಮಂದಿರಗಳು, ದೇವಾಲಯಗಳು ಕದಗಳು ಮುಚ್ಚಿರಬೇಕಾದ್ರೆ ನಮಗೆ ಸಿಗುವಂಥ ಆಧ್ಯಾತ್ಮಿಕ ಪೋಷಣೆ ಆತ್ಮೀಯರೇ ಈ ಇಂಥ ಸಾಮಾಜಿಕ ಜಾಲತಾಣಗಳ ಮುಖಾಂತರ. ಆದುದರಿಂದ ನಮಗೆ ಈ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಪ್ರಭು ಯೇಸು ನಮ್ಮೊಂದಿಗೆ ಮಾತನಾಡಲಿಕ್ಕೆ ಇಷ್ಟಪಡ್ತಾರೆ. ಅಂದರೆ ಪ್ರತಿಯೊಬ್ಬರಲ್ಲಿ ಈ ದಿನಗಳಲ್ಲಿ ಆಧ್ಯಾತ್ಮಿಕ ದಾಹ ಹೆಚ್ಚಾಗಿದೆ, ಆಧ್ಯಾತ್ಮಿಕ ದಾಹ ಹೆಚ್ಚಾಗಿದೆ. ಇದು ಕೇವಲ ದೈಹಿಕವಾಗಿರುವಂಥದ್ದಲ್ಲ. ತುಂಬ ಜನ ದೂರವಾಣಿ ಕರೆಗಳನ್ನು ಮಾಡಿ ಹೇಳ್ತಾರೆ, ಫಾದರ್ ನಮ್ಮದ್ರೆ ತುಂಬ ದುಡ್ಡಿದೆ, ತುಂಬ ಆಸ್ತಿ ಇದೆ, ತುಂಬ ಹಣ ಇದೆ, ಆದರೆ ನಮಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಸಮಾಧಾನ ಎಲ್ಲಿ ಸಿಗುತ್ತೆ ನಮಗೆ? ನಮಗೆ ನೆಮ್ಮದಿ ಇಲ್ಲ. ರಾತ್ರಿ ಮಲಗಿದ್ರೆ ನಮಗೆ, ಮಲಗಿದಾಗ ನಮಗೆ ಸರಿ ನಿದ್ದೆ ಬೀಳ್ತಾ ಇಲ್ಲ. ಮನಸ್ಸಲ್ಲಿ ಚಿಂತೆ ಜಾಸ್ತಿ ಆಗ್ತಾ ಇದೆ, ದೇಹದಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ವೈದ್ಯರು ಈ ರೋಗವನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಕೌನ್ಸಿಲಿಂಗಿಗೆ ಹೋದಾಗ ನಮಗೆ ಸಾಂತ್ವನ ಸಿಗೋದಿಲ್ಲ. ಸಮಾಲೋಚನೆಯಲ್ಲಿ ಹೇಳಿದ ನೋವುಗಳಿಗೆ ಪರಿಹಾರ ಸಿಗ್ತಾ ಇಲ್ಲ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಎಲ್ಲಿದೆ ನಮಗೆ ಸಮಾಧಾನ ಅಂತ ಹುಡುಕ್ತಾ ಇರಬೇಕಾದ್ರೆ ಆತ್ಮೀಯರೇ, ಅಲ್ಲಿ ಒಂದು ಆಧ್ಯಾತ್ಮಿಕವಾಗಿರುವಂತಹ ಹಸಿವು ನಮ್ಮ ಬಾಳಲ್ಲಿ ಎದ್ದು ಕಾಣ್ತಾ ಇದೆ. ಇದು ಕೇವಲ ಈಗಿನ ಹಸಿವು ಮಾತ್ರ ಅಲ್ಲ ಆತ್ಮೀಯರೇ, 2000 ವರ್ಷಗಳ ಹಿಂದೆ ಪ್ರಭು ಯೇಸು ಕ್ರಿಸ್ತರನ್ನು ಹುಡುಕಿ ಬಂದಿರುವಂಥವರು ಆಧ್ಯಾತ್ಮಿಕವಾಗಿ ಹಸಿದಿರುವಂಥ ಜನರು. ದೇವರ ವಾಕ್ಯಗಳನ್ನು ಕೇಳಲು ಸಾವಿರಾರು ಜನರು ಬಂದು ಸೇರ್ತಾ ಇದ್ರು. ಇದಕ್ಕೆ ಎರಡು ಉತ್ತಮ ಉದಾಹರಣೆ ಅಂತ ಹೇಳಿದರೆ, ಈ ದಿನ ಆಲಿಸಿರುವಂಥ ಶುಭ ಸಂದೇಶದಲ್ಲಿ 4,000ಕ್ಕೂ ಹೆಚ್ಚು ಗಂಡಸರು 5 ರೊಟ್ಟಿ 2 ಮೀನುಗಳ ಪವಾಡ ಕಾರ್ಯ ನೋಡಬೇಕಾದ್ರೆ 5,000ಕ್ಕಿಂತ ಹೆಚ್ಚು ಗಂಡಸರು, ನೋಡಿ ಇಷ್ಟೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ರು ಅಂತ ಹೇಳಿದರೆ, ಜನರಿಗೆ ದೈಹಿಕ ಹಸಿವಿಗಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಹಸಿವಿತ್ತು. ಅದಕ್ಕೆ ಪ್ರಭು ಯೇಸು ಹೇಳ್ತಾರಲ್ವಾ, ಈ ಲೋಕವನ್ನೇ ಸಂಪಾದನೆ ಮಾಡಿ ಆತ್ಮವನ್ನೇ ಕಳೆದುಕೊಂಡ್ರೆ ಏನು ಸಿಕ್ತು? ತುಂಬ ಜನ ಹೇಳ್ತಾರೆ, ವಾಟ್ ಈಸ್ ನೆಕ್ಸ್ಟ್, ಇಲ್ಲಿ ನಮ್ಮ ಪ್ರಯಾಣ ಮುಗಿದ್ಮೇಲೆ ಮುಂದೆ ಏನು? ಮುಂದೆ ಏನು ಇಲ್ಲ, ಬರೀ ಹೊಂಡ ಅಷ್ಟೇ, ಮಣ್ಣೊಳಗೆ ಮಣ್ಣಾಗಿ ಹೋಗ್ತೀವಿ. ಅದು ಕ್ರೈಸ್ತ ಜೀವನ ಅಲ್ಲ, ಅದು ಭರವಸೆ ಇಲ್ಲದೇ ಇರುವಂಥ ಜೀವನ. ಪ್ರಭು ಯೇಸು ಕ್ರಿಸ್ತರು ಯೋವನ್ನನ ಶುಭ ಸಂದೇಶದಲ್ಲಿ 14:1 ನಾವು ಓದ್ತಾ ಹೋದರೆ ಪ್ರಭು ಯೇಸು ಹೇಳ್ತಾರೆ, ನೀವು ಹೃದಯದಲ್ಲಿ ಕಳವಳಗೊಳ್ಳದಿರಿ, ದೇವರಲ್ಲಿ ವಿಶ್ವಾಸವಿಡಿ, ನನ್ನಲ್ಲಿಯೂ ವಿಶ್ವಾಸವಿಡಿ. ಪಿತನ ಆಸ್ಥಾನದಲ್ಲಿ ಅನೇಕ ನಿವಾಸಗಳು ಇವೆ, ಇಲ್ಲದ ಪಕ್ಷದಲ್ಲಿ ನಿಮಗೆ ನಾನು ತಿಳಿಸುತ್ತಿದ್ದೆ, ನಾನು ಹೋಗಿ ನಿಮಗೆ ಒಂದು ಸ್ಥಳವನ್ನು ಅಣಿಗೊಳಿಸುತ್ತೇನೆ, ಅಣಿಗೊಳಿಸಿ ಮತ್ತೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತೇನೆ, ನಾನಿರುವೆಡೆಯಲ್ಲಿಗೆ ನೀವು ಇರಬೇಕು. ಅಂದರೆ ಆತ್ಮೀಯರೇ, ಕ್ರೈಸ್ತ ಜೀವನ ಅಂತ ಹೇಳಿದರೆ ಬರೀ ಇಹಲೋಕದಲ್ಲಿ ಜೀವಿಸಬೇಕಾದ್ರೆ ಮಾತ್ರ ನಾವು ಕ್ರೈಸ್ತರಾಗಿರುವುದಲ್ಲ, ಬದಲಾಗಿ ಮೃತರಾದ ಮೇಲೂ ನಮಗೆ ಆ ಸಮಾಧಿಯೇ ಕೊನೆಯಲ್ಲ, ಬದಲಾಗಿ ನಮಗೆಲ್ಲರೂ ನಿತ್ಯ ಜೀವ ಇದೆ. ಅದಕ್ಕೆ ನಾವು ಓದ್ತೀವಿ ಯೋವನನ ಶುಭ ಸಂದೇಶದಲ್ಲಿ 4:15 ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿ ಮಾಡಿದ್ರು ಅಂತ ಹೇಳಿದರೆ,
ತಮ್ಮ ಏಕೈಕ ಪುತ್ರನನ್ನೇ ನನಗಾಗಿ ನಿಮಗಾಗಿ ಕೊಟ್ಟರು. ಅವರಲ್ಲಿ ವಿಶ್ವಾಸವಿಡುವ ಯಾರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶವಾಗಿತ್ತು. ಆದ್ದರಿಂದಲೇ ಆತ್ಮೀಯರೇ, ನಮ್ಮ ಜೀವನ ನಿರಾಸೆಯ ಜೀವನವಾಗಿರಬಾರದು. ಆಧ್ಯಾತ್ಮಿಕ ಹಸಿವು ನಮಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋದಾಗ ಮಾತ್ರ ನಾವು ನಮ್ಮ ಬಾಳಲ್ಲಿ ಹೊಸ ಭರವಸೆಯನ್ನು ತುಂಬಿಕೊಳ್ಳಬಹುದು. ನೀವು ಪ್ರಾರ್ಥನೆ ಮಾಡಿದ್ದು ಸಿಗದೇ ಇರ್ಬೋದು, ನೀವು ಪ್ರಾರ್ಥನೆ ಮಾಡ್ತಿರುವಂಥದ್ದು ಬೇಗನೆ ನಿಮಗೆ ಸಿಗದೇ ಇರ್ಬೋದು, ನೀವು ಪ್ರಾರ್ಥನೆ ಮಾಡಿದ ವ್ಯಕ್ತಿ ಮೃತರಾಗಿ ಹೋಗ್ಬೋದು. ಆದ್ಮೇಲೆ ಒಂದು ನೆನಪಿಟ್ಕೊಳ್ಳಿ, ದೇವರಿಗೆ ನಮ್ಮೆಲ್ಲರ ಬಗ್ಗೆ ಒಂದು ಯೋಜನೆ ಇದೆ. ಎಷ್ಟು ವರ್ಷ ನಾವಿಲ್ಲಿ ಬದುಕಬೇಕು, ಏನು ಮಾಡಬೇಕು, ದೇವರ ಚಿತ್ತದ ಪ್ರಕಾರ ಎಲ್ಲವೂ ನೆರವೇರಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ನಾವು ಯಾವಾಗಲೂ ಒಂದೇ ಪ್ರಾರ್ಥನೆ ಮಾಡಬೇಕು, ನನ್ನ ಚಿತ್ತವಲ್ಲ ಪ್ರಭು, ನಿಮ್ಮ ಚಿತ್ತ, ನಿಮ್ಮ ಚಿತ್ತ. ರಾತ್ರಿ ಮಲಗುವಾಗ ನಾನು ಮಾಡುವ ಒಂದೇ ಒಂದು ಪ್ರಾರ್ಥನೆ, ಥ್ಯಾಂಕ್ ಯು ಜೀಸಸ್, ಈ ದಿನ ನನಗೆ ನೀನು ಕೊಟ್ಟಿದ್ಯಾ, ಥ್ಯಾಂಕ್ ಯು ಜೀಸಸ್. ಬೆಳಗ್ಗೆ ಎದ್ದಾಗ ಥ್ಯಾಂಕ್ ಯು ಲಾರ್ಡ್, ಮತ್ತೊಂದು ದಿನವನ್ನು ಕೊಟ್ಟಿದ್ದೀರಿ, ಈ ದಿನವನ್ನು ಚೆನ್ನಾಗಿ ಮಾಡಿ ಕಳಿಬೇಕು, ನಿಮ್ಮ ಸುವಾರ್ತೆಗಾಗಿ ಕಳಿಬೇಕು, ನಿಮಗಾಗಿ ಕಳಿಬೇಕು, ನನಗೆ ಆಶೀರ್ವಾದ ಮಾಡಿ, ಇಷ್ಟೇ ಪ್ರಾರ್ಥನೆ. ಮತ್ತೆ ರಾತ್ರಿ ಮಲಗಬೇಕಾದ್ರೆ ದೇವರೇ ನಿಮಗೆ ಸ್ತೋತ್ರ, ನಾಳೆ ನಮಗೆ ಏನು ಅಂತ ಗೊತ್ತಿಲ್ಲ ಆತ್ಮೀಯರೇ, ಈ ಕ್ಷಣ ನಮ್ಮ ಕೈಯಲ್ಲಿ, ನಾವು ದೇವರ ವಾಕ್ಯಕ್ಕಾಗಿ ದಾಹ ಪಡಬೇಕು, ದೇವರ ವಾಕ್ಯಕ್ಕಾಗಿ ದಾಹ ಪಡಬೇಕು, ದೇವರ ವಾಕ್ಯಕ್ಕಾಗಿ ಹಸಿಯಬೇಕು. ನಾವು ಹಸಿದಿರುವಂಥ ವ್ಯಕ್ತಿಗಳು ದೇವರ ವಾಕ್ಯಕ್ಕಾಗಿ ಆಗಬೇಕು. ಅದಕ್ಕೆ ಪ್ರಭು ಯೇಸು ನುಡಿತಾರೆ, ಅವರಿಗೆ ಶೋಧನೆಗಳು ಬಂದಾಗ ಅವ್ರು ನುಡಿತಾರೆ, ಮಾನವನು ಜೀವಿಸುವುದು ಆಹಾರ ಮಾತ್ರದಿಂದಲ್ಲ, ರೊಟ್ಟಿ ಮಾತ್ರದಿಂದಲ್ಲ, ಬದಲಾಗಿ ದೇವರಿಂದ ಬರುವ ಪ್ರತಿ ಮಾತಿನಿಂದ, ದೇವರ ವಾಕ್ಯದಿಂದ, ದೇವರ ವಾಕ್ಯದ ಶಕ್ತಿಯಿಂದ, ದೇವರ ವಾಕ್ಯದ ಶಕ್ತಿಯಿಂದ. ಆದ್ದರಿಂದ ಆತ್ಮೀಯರೇ, ನಾವು ಈ ದೇವರ ವಾಕ್ಯಕ್ಕಾಗಿ ನಾವು ಹಾತೊರೆಯಬೇಕು. ದೇವರ ವಾಕ್ಯವನ್ನು ಆಲಿಸುವಾಗ ಅದೇನೋ ರೀತಿಯ ಸಮಾಧಾನ, ಶಾಂತಿ, ಲೋಕ ಕೊಡುವ ಶಾಂತಿಯಲ್ಲ, ಬದಲಾಗಿ ದೇವರು ನಮಗೆ ಕೊಡುವ ಶಾಂತಿ, ಶಾಶ್ವತವಾಗಿರುವಂಥ ಶಾಂತಿ, ಅದು ನಿತ್ಯಕ್ಕೂ ಉಳಿಯುವಂಥ ಶಾಂತಿ. ಜನರು ಆಧ್ಯಾತ್ಮಿಕವಾಗಿ ಹಸಿದಿದ್ದರು ಎನ್ನುವುದಕ್ಕಾಗಿ ಎರಡು ಸಾಕ್ಷಿಗಳು ಈ ದೇವರ ವಾಕ್ಯ ನಮಗೆ ಕೊಡುತ್ತೆ, ಈಗ ಓದಿರುವಂಥ ಶುಭ ಸಂದೇಶ ನಮಗೆ ಕೊಡುತ್ತೆ. ಮೊದಲನೆಯದು, ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ದರು, ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ದೇವರ ವಾಕ್ಯವನ್ನು ನಾವು ಆಲಿಸುವಾಗ 8ನೇ ಅಧ್ಯಾಯ ವಾಕ್ಯ 1ರಲ್ಲಿ, ಮಾರ್ಕನ ಶುಭ ಸಂದೇಶ 8ನೇ ಅಧ್ಯಾಯ ವಾಕ್ಯ 1ರಲ್ಲಿ ನಾವು ಓದ್ತೀವಿ, ಜನರು ಪುನಃ ಅಂದರೆ ಇದಕ್ಕಿಂತ ಮುಂಚೆನೂ ಸೇರಿದರು, ಪುನಃ ಅಂತ ಹೇಳಿದಾಗ ಇದಕ್ಕಿಂತ ಮುಂಚೆನೂ ಸೇರಿದರು. ಮತ್ತೆ ನೋಡಿ, ಜನರು ಪುನಃ ದೊಡ್ಡ ಸಂಖ್ಯೆಯಲ್ಲಿ ಬಂದು ನೆರೆದಿದ್ದರು. ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಅಂತ ಹೇಳಿದಾಗ ದೇವರ ವಾಕ್ಯವನ್ನು, ಸುವಾರ್ತೆಯನ್ನು ಕೇಳಲಿಕ್ಕೆ ಅವರಲ್ಲಿ ಇದ್ದಂಥ ಹಸಿವು ಹೆಚ್ಚಾಗಿತ್ತು. ದೇವರ ವಾಕ್ಯಕ್ಕಾಗಿ ಅವರು ಹಾತೊರೆಯುತ್ತಾ ಇದ್ದರು. ಪ್ರಭುವಿನ ಮಾತುಗಳನ್ನು ಕೇಳಿ ಹೊಸ ಜೀವನವನ್ನು ಆರಂಭ ಮಾಡಬೇಕು, ನಾನು ಒಬ್ಬ ಹೊಸ ಸೃಷ್ಟಿಯಾಗಬೇಕು, ನಮ್ಮ ಕುಟುಂಬದಲ್ಲೂ ಸಮಾಧಾನ ಬೇಕು, ನಮ್ಮ ಕುಟುಂಬದಲ್ಲೂ ಚಿಂತೆ, ದುಃಖ, ಬೇನೆ, ಭವನೆಗಳಿಂದ ಬಿಡುಗಡೆ ಬೇಕು ಎಂಬ ಕಾರಣಕ್ಕಾಗಿ ಅವರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿದ್ದರು. ಎರಡನೆಯ ಸಾಕ್ಷಿ ನಾವು ಪಡೆಯುವಂಥದ್ದು ಮಾರ್ಕನ ಶುಭ ಸಂದೇಶ 8ನೇ ಅಧ್ಯಾಯ ವಾಕ್ಯ 2ರಲ್ಲಿ ಪ್ರಭು ಯೇಸು ಹೇಳುವಂಥ ಮಾತುಗಳನ್ನು ನೋಡಿ. ಆಗ ಯೇಸು ಸ್ವಾಮಿ ಶಿಷ್ಯರನ್ನು ಕರೆದು, ಈ ಜನರು ಕಳೆದ 3 ದಿನಗಳಿಂದಲೂ ನನ್ನ ಬಳಿ ಇದ್ದಾರೆ, ಯಾ ಊಟಕ್ಕೆ ಇವರಲ್ಲಿ ಏನೂ ಇಲ್ಲ. ಅಂದರೆ 3 ದಿನಗಳಿಂದ ಆತ್ಮೀಯರೇ, 3 ದಿನಗಳಿಂದ, ತ್ರಿದುಮ್ ಅಂತ ಹೇಳ್ತೀವಿ ನಾವು, 3 ದಿನಗಳ ಸಿದ್ಧತೆಯನ್ನು ದೇವಾಲಯದ ಹಬ್ಬಕ್ಕಾಗಿ ನಾವು ಮಾಡ್ತೀವಿ, ಹಾಗೂ ನಮ್ಮ ರಕ್ಷಣೋತ್ಸವಕ್ಕಾಗಿ 3 ದಿನಗಳ ಧ್ಯಾನಕೂಟವನ್ನು ಸಿದ್ಧತೆಯಾಗಿ ಮಾಡಿದ್ವಿ ನಾವು. ಆದ್ದರಿಂದ 3 ದಿನಗಳು ಅವರು ಪ್ರಭುವಿನೊಂದಿಗೆ ಅವರಿದ್ದರು, ಪ್ರಭುವಿನ ಜೊತೆಯಲ್ಲಿ ಅವರಿದ್ದರು, ಪ್ರಭುವಿನ ಮಾತುಗಳನ್ನು ಆಲಿಸ್ತಾ ಇದ್ರು. ಅಂದರೆ 3 ದಿನಗಳಿಂದ ಅವರು ಊಟ ತಿಂಡಿಯ ಬಗ್ಗೆ ಆಲೋಚನೆ ಮಾಡದೆ ಅವರು ದೇವರ ವಾಕ್ಯಕ್ಕಾಗಿ ಹಸಿದಿದ್ದರು. ನೋಡಿ, ಎಂಥ ಒಂದು ಆಶೀರ್ವಾದ ಅಲ್ವಾ ಅವ್ರ ಬಾಳಿನಲ್ಲಿ. ಆದರೆ ಯಾವಾಗ ನಾವು ದೇವರ ಚಿತ್ತವನ್ನು ಮಾಡಲಿಕ್ಕೆ ಇರ್ತೀವಿ, ಯಾವಾಗ ನಾವು ದೇವರ ಚಿತ್ತವನ್ನು ಮಾಡಲಿಕ್ಕೆ ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ಹಾತೊರೆಯುತ್ತೇವೆ, ಆವಾಗ ಪ್ರಭು ಯೇಸು ಹೇಳ್ತಾರೆ, ಅದರ ಜೊತೆಯಲ್ಲಿ ಎಲ್ಲವೂ ನಮಗೆ ದೊರಕುವುದು. ಹಾಗೆಂದು ನೋಡಿ, ಪ್ರಭು ಯೇಸು ಅರ್ಥ ಮಾಡಿಕೊಳ್ತಾರೆ, 3 ದಿನ ಆಯಿತು, ಅಲ್ಪ ಸ್ವಲ್ಪ ತಂದಿರುವಂಥ ಊಟ ರೊಟ್ಟಿ ಎಲ್ಲ ಮುಗ್ದೋಗ್ಬಿಟ್ಟಿತ್ತು, ಈಗ ಅವರ ಬಳಿ ಏನೂ ಇರಲಿಲ್ಲ. ದೇವರ ವಾಕ್ಯಕ್ಕಾಗಿ ನಿಮ್ಮ ಸಮಯವನ್ನು ಕೊಟ್ಟರೆ ದೇವರು ನಿಮಗಾಗಿ ತಮ್ಮ ಸಮಯವನ್ನು ಕೊಡುತ್ತಾರೆ, ನಿಮ್ಮ ಅವಶ್ಯಕತೆಗಳಿಗಾಗಿ ತಮ್ಮ ಸಮಯವನ್ನು ಕೊಡುತ್ತಾರೆ. ಪ್ರಭು ಯೇಸು ನುಡಿಯುತ್ತಾರೆ 3ನೇ ವಾಕ್ಯದಲ್ಲಿ, ಇವರನ್ನು ಕಂಡಾಗ ನನ್ನ ಹೃದಯ ಕರಗುತ್ತದೆ. ಯಾಕಂತ ಹೇಳಿದರೆ ಅವರು ದೇವರ ವಾಕ್ಯ
ವಾಕ್ಯಕ್ಕಾಗಿ ಸಮಯವನ್ನು ಕೊಟ್ಟಿದ್ದಾರೆ. ಈಗ ಅವರಲ್ಲಿ ಇರುವ ರೊಟ್ಟಿಗಳು ಊಟ ಮೀನು ಎಲ್ಲ ಖಾಲಿಯಾಗಿದೆ, ಅವರಲ್ಲಿ ಏನು ಇಲ್ಲ. ಈಗ ಮುಂದೆ ದೇವರ ವಾಕ್ಯವನ್ನು ಓದೋಣ. ಬರೀ ಹೊಟ್ಟೆಯಲ್ಲಿ ಮನೆಗೆ ಕಳುಹಿಸಿದರೆ ದಾರಿಯಲ್ಲಿ ಬಳಲಿ ಬಿದ್ದಾರು. ನೋಡಿ, ದೇವರು ನಮ್ಮ ಬಗ್ಗೆ ಎಷ್ಟೊಂದು ಆಲೋಚನೆ ಮಾಡ್ತಾರೆ. ಹೋಗಲಿ ಬಿಡಿ ಮನೆಗಂತ ಕಳಿಸೋದಿಲ್ಲ, ಊಟ ಮಾಡ್ಕೊಂಡು ಮಾಮೇಲೆ ಬನ್ನಿ ಅಂತ ಕಳಿಸೋದಿಲ್ಲ, ಬದಲಾಗಿ ಅವರಿಗೆ ಊಟಕ್ಕೇನಾದರೂ ಕೊಡಬೇಕು. ದಾರಿಯಲ್ಲಿ ಬಳಲಿ ಬಿದ್ದರು, ಕೆಲವರಂತೂ ಬಲು ದೂರದಿಂದ ಬಂದಿದ್ದಾರೆ ಎಂದರು. ಬಲು ದೂರದಿಂದ ಬಂದಿದ್ದಾರೆ. ನೋಡಿ, ಪ್ರಭು ಯೇಸುವಿಗೆ ಅಲ್ಲಿರುವ ಜನರು ಎಲ್ಲಿಂದ ಬಂದಿದ್ದಾರೆ, ಅವರ ಸ್ಥಿತಿಗತಿಗಳು ಹೇಗಿದೆ, ಅವರ ದೈಹಿಕ ಸ್ಥಿತಿ ಮಾನಸಿಕ ಸ್ಥಿತಿ ಹೇಗಿದೆ, ಎಷ್ಟು ಅಂತರ ಅವರ ಮನೆಗೂ ಹಾಗೂ ಇರುವ ಪ್ರದೇಶಕ್ಕೂ ಇದೆ ಎಂಬ ಎಲ್ಲ ಮಾಹಿತಿಯನ್ನು ಅವರು ಪಡೆದುಕೊಂಡಿದ್ದರು. ನಮ್ಮ ದೇವರು ಆತ್ಮೀಯರೇ ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸುವ ದೇವರು, ನನ್ನ ಮತ್ತು ನಿಮ್ಮ ಬಗ್ಗೆ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವ ದೇವರು. ಆತ್ಮೀಯರೇ, ಮನುಷ್ಯನಿಗೆ ಕೇವಲ ನಮ್ಮ ಮುಖ ಮಾತ್ರ ಅರ್ಥ ಆಗುತ್ತೆ. ಅವ್ರು ಹೇಳ್ತಾರೆ, ಫೇಸ್ ಈಸ್ ದ ಇಂಡೆಕ್ಸ್ ಆಫ್ ಮೈಂಡ್. ಇಲ್ಲಿ ಏನಿದೆ ಅಂತ ಗೊತ್ತಾಗಬೇಕಂದ್ರೆ ಮುಖ ನೋಡಬೇಕಂತೆ. ಎಲ್ಲವೂ ಮುಖ ನೋಡಿದರೆ ಅರ್ಥ ಆಗಲ್ಲ ಆತ್ಮೀಯರೇ. ತುಂಬ ಜನ ಯಾವಾಗಲೂ ನಗ್ನಗ್ತಾನೆ ಇರ್ತಾರೆ, ಖುಷಿ ಖುಷಿಯಲ್ಲಿ ಇರ್ತಾರೆ, ಒಳಗಿರುವ ನೋವುಗಳು ಯಾರಿಗೂ ಗೊತ್ತಾಗಲ್ಲ. ಈಗ ತುಂಬ ಸರಿ Face is not the index of mind. ಆದರೆ ಪ್ರಭು ಯೇಸು ಮನದಾಳದ ಹೇಳಲಾಗದೇ ಇರುವಂಥ ನೋವುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಉದಾಹರಣೆ ಬೇಕು ಅಂತ ಹೇಳಿದರೆ, ಆ ವಿಧವೆಯ ಮಗ ಸತ್ತಾಗ ಒಬ್ಬನೇ ಒಬ್ಬ ಮಗ ಆತನ ಶವಯಾತ್ರೆ ಹೋಗ್ತಾ ಇರಬೇಕಾದ್ರೆ ಪ್ರಭು ಯೇಸು ಆಕೆಯ ಮನದಾಳದ ನೋವುಗಳನ್ನು ಅರ್ಥ ಮಾಡಿಕೊಳ್ತಾರೆ. ಆ ಹೆಣವನ್ನು ಹೊರತಾ ಇರುವ ವ್ಯಕ್ತಿಗೆ ಹೇಳ್ತಾರೆ, ಈತನನ್ನು ಕೆಳಗಿಳಿಸಿ ಹಾಗೂ ಆತನಿಗೆ ಜೀವ ಕೊಟ್ಟು ಆ ವಿಧವೆ ತಾಯಿಗೆ ಒಪ್ಪಿಸಿಕೊಡ್ತಾರೆ. ಹೇಳಲಾಗದೇ ಇರುವಂಥ ನೋವನ್ನು ಪ್ರಭು ಅರ್ಥ ಮಾಡಿಕೊಳ್ಳುತ್ತಾರೆ. ಹೀಗೆ ಆತ್ಮೀಯರೇ, ಶುಭ ಸಂದೇಶದಲ್ಲಿ ಹಲವಾರು ಉದಾಹರಣೆಗಳು, ಮಾತನಾಡುವುದಕ್ಕೆ ಮುಂಚೆನೆ ಪ್ರಭು ಯೇಸು ಸೌಖ್ಯವನ್ನು ಕೊಟ್ಟಿರುವಂಥದ್ದು, ಮನದಾಳದ ಮಾತುಗಳನ್ನು ಅರ್ಥ ಮಾಡಿಕೊಂಡಿರುವಂಥದ್ದನ್ನು ನಾವು ಆಲಿಸ್ತಾ ಹೋಗ್ತೀವಿ. ಇಲ್ಲಿ ದೆಕಪೋಲಿ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಲಿಕ್ಕೆ ಕಾರಣ ಏನು? ನೋಡಿ, ನಾವು ಓದ್ತೀವಿ ಮಾರ್ಕನ ಶುಭ ಸಂದೇಶದಲ್ಲಿ, ನಾವು ಓದ್ತೀವಿ 5ನೇ ಅಧ್ಯಾಯದಲ್ಲಿ ದೆವ್ವ ಪೀಡಿತನಿಗೆ ಬಿಡುಗಡೆ. 5ನೇ ಅಧ್ಯಾಯ ವಾಕ್ಯ 1 ರಿಂದ 20 ಓದ್ತಾ ಹೋದರೆ ಅಲ್ಲಿ ದೆವ್ವ ಪೀಡಿತನಿಗೆ ಪ್ರಭು ಯೇಸು ಬಿಡುಗಡೆ ಕೊಡ್ತಾರೆ. ಅದು ದೆಕಪೋಲಿ ಎಂಬ ಪ್ರದೇಶದಲ್ಲಿ ದೆವ್ವ ಪೀಡಿತನಿಗೆ ಬಿಡುಗಡೆಯನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ದೆವ್ವ ಪೀಡಿತನ ದೆವ್ವಗಳನ್ನು ಹಂದಿ ಒಳಗೆ ನುಗ್ಗಿ ಅವುಗಳೆಲ್ಲವೂ ನಾಶವಾಗುವುದರ ಬಗ್ಗೆ ನಾವು ಓದ್ತೀವಿ. ಈ ಎಲ್ಲ ವಿಷಯಗಳನ್ನ ಜನರು ಒಬ್ಬೊಬ್ಬರಿಗೆ ವರದಿ ಮಾಡ್ತಾ ಹೋಗಬೇಕಾದ್ರೆ ದೇವರ ವಾಕ್ಯವನ್ನು ನಾವು ಓದಿದ್ರೆ ನಮ್ಗೆ ಅರ್ಥ ಆಗುತ್ತೆ. 16-17ನೇ ವಾಕ್ಯದಲ್ಲಿ ದೇವರ ವಾಕ್ಯ ನಮಗೆ ಹೀಗೆ ಹೇಳುತ್ತೆ, ನಡೆದುದೆಲ್ಲವನ್ನು ಕಣ್ಣಾರೆ ನೋಡಿದವರು ದೆವ್ವ ಹಿಡಿದವನು ಸ್ವಸ್ಥನಾದ ವಿಧವನ್ನು ಮತ್ತು ಹಂದಿಗಳಿಗಾದ ಗತಿಯನ್ನು ಅವರಿಗೆ ವಿವರಿಸಿದರು. ಇದನ್ನು ಕೇಳಿದ ಜನರು ಯೇಸುವಿಗೆ ತಮ್ಮ ಪ್ರಾಂತ್ಯವನ್ನು ಬಿಟ್ಟು ಹೋಗಬೇಕೆಂದು ಮನವಿ ಮಾಡಿದರು. ನೋಡಿ, ಬಿಟ್ಟು ಹೋಗಬೇಕು ಅಂತೇಳಿ ಮನವಿ ಮಾಡಿದರು. ಅದೇ ಸ್ಥಳದಲ್ಲಿ ಪ್ರಭು ಯೇಸು ಮತ್ತೆ ಬರಲಿಕ್ಕೆ ಕಾರಣ ಏನು? ಅಷ್ಟೊಂದು ದೊಡ್ಡ ಜನಸಂಖ್ಯೆ ಪ್ರಭು ಯೇಸುವಿನ ಮಾತುಗಳನ್ನು ಬಂದು ಕೇಳಲಿಕ್ಕೆ ಕಾರಣ ಏನು? ಕಾರಣ ಒಂದಿದೆ ಆತ್ಮೀಯರೇ. ಆ ಕಾರಣ ಏನಂತ ಹೇಳಿದರೆ, ಅಲ್ಲಿ ಗುಣ ಹೊಂದಿರುವಂಥ ವ್ಯಕ್ತಿ ಏನು ಮಾಡ್ತಾನೆ ನೋಡಿ, ಮಾರ್ಕನ ಶುಭ ಸಂದೇಶದಲ್ಲಿ 5ನೇ ವಾಕ್ಯ 18 ಓದಿ, ಯೇಸು ದೋಣಿಯನ್ನು ಹತ್ತುತ್ತಿದ್ದಾಗ ದೆವ್ವ ಹಿಡಿದಿದ್ದವನು ನಮ್ಮನ್ನು ನಿಮ್ಮ ಜೊತೆಯಲ್ಲೇ ಕರೆದುಕೊಂಡು ಹೋಗಿ ಎಂದು ಭಿನ್ನವಿಸಿಕೊಂಡನು. ಯೇಸು ಹೇಳುವ ಮಾತುಗಳನ್ನು ನಾವೆಲ್ಲರೂ ಸರಿಯಾಗಿ ಕೇಳಬೇಕಿದ್ದೀನ. ಯೇಸು ಅದಕ್ಕೊಪ್ಪದೆ, ನೀನು ನಿನ್ನ ಮನೆಗೂ ನಿನ್ನ ಸ್ವಜನರ ಬಳಿಗೂ ಹೋಗು, ಸರ್ವೇಶ್ವರ ನಿನಗೆ ಎಂತಹ ಉಪಕಾರ ಮಾಡಿದ್ದಾರೆ, ಎಷ್ಟು ಕರುಣೆ ತೋರಿಸಿದ್ದಾರೆ ಎಂದು ಅವರಿಗೆ ವಿವರಿಸು ಎಂದನು. ಅಂತೆಯೇ 20ನೇ ವಾಕ್ಯ, ಅವನು ಹೊರಟು ಹೋಗಿ ಯೇಸು ತನಗೆ ಮಾಡಿದ ಮಹದ್ ಉಪಕಾರವನ್ನು ದೆಕಪೋಲಿ ಎಂಬ ನಾಡಿನಲ್ಲಿ ಪ್ರಕಟಿಸಿದನು. ಅವರೆಲ್ಲರೂ ಆಶ್ಚರ್ಯಚಕಿತರಾದರು. ಯಾವ ಸ್ಥಳದಲ್ಲಿ ಜನರು ಹೇಳಿದರು ಯೇಸುವಿಗೆ, ನೀವು ನಮ್ಮ ನಾಡನ್ನು ಬಿಟ್ಟು ಹೋಗಬೇಕು, ಯಾಕಂದರೆ ಇಷ್ಟು ಹಂದಿಗಳು ನಾಶವಾಗಿವೆ ಅಂತ ಹೇಳಿ ಅವರನ್ನು ಬಿಟ್ಟು ಹೋಗಬೇಕು ಅಂತ ಹೇಳಿದರೋ, ಅದೇ ನಾಡಿಗೆ ಯೇಸುವನ್ನು ಮತ್ತೆ ಕರೆಸಿ ಅವರ ವಾಕ್ಯಗಳನ್ನು ಆಲಿಸಲಿಕ್ಕೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಬೇಕಾದ್ರೆ ಒಂದು ಬಲವಾದ ಕಾರಣವಿದೆ ಆತ್ಮೀಯರೇ. ಆ ಕಾರಣ
ಗುಣ ಹೊಂದಿರುವಂತ ಈ ವ್ಯಕ್ತಿ ಸುಮ್ಮನಿರುವುದಿಲ್ಲ, ಬದಲಾಗಿ ತನ್ನ ಜೀವನದಲ್ಲಿ ಏನಾಯಿತು ಅದರ ಸಾಕ್ಷಿಯನ್ನು ಕೊಡ್ತಾ ಹೋಗ್ತಾನೆ. ಎಲ್ಲರಿಗೂ ಹೇಳ್ತಾನೆ, ಪ್ರಭು ಯೇಸು ನನಗೆ ಹೇಗೆ ಬಿಡುಗಡೆ ಕೊಟ್ಟರು, ಎಷ್ಟು ವರ್ಷಗಳಿಂದ ನಾನು ದೆವ್ವಗಳಿಂದ ಬಂಧಿತನಾಗಿದ್ದೆ, ಹೇಗೆ ನನಗೆ ಬಿಡುಗಡೆಯನ್ನು ಕೊಟ್ಟರು ಎಂಬುದನ್ನು ಬಿಡಿ ಬಿಡಿಯಾಗಿ ವಿವರಿಸ್ತಾನೆ. ಕುಟುಂಬಕ್ಕೆ ಹೋಗಿ ಹೇಳ್ತಾನೆ, ನೆರೆ ಹೊರೆಯವರಿಗೆ ಹೋಗಿ ಹೇಳ್ತಾನೆ, ಆ ಇಡೀ ದೆಕಾಪೋಲಿ ಪ್ರದೇಶದಲ್ಲಿ ಶುಭ ಸಂದೇಶವನ್ನು ಸಾರುತ್ತಾನೆ. ಆತ್ಮೀಯರೇ, ಈ ದಿನಗಳಲ್ಲಿ ನೀವು ದೇವರ ವಾಕ್ಯಗಳನ್ನು ಯೂಟ್ಯೂಬ್ ಚಾನಲ್ ಮುಖಾಂತರ, ಸ್ಟ್ರೀಮ್ಸ್ ಆಫ್ ಇನ್ಸ್ಪಿರೇಷನ್ ಮುಖಾಂತರ ಆಲಿಸ್ತಾ ಇರಬೇಕಾದ್ರೆ, ನಿಮ್ಮ ಬಾಳಲ್ಲೂ ಪ್ರಭು ಯೇಸು ಕ್ರಿಸ್ತರು ಪವಾಡಗಳನ್ನು ಮಾಡಿದ್ದಾರೆ. ನಿಮ್ಮ ಜೀವನದಲ್ಲಿ ಮಹತ್ ಕಾರ್ಯಗಳನ್ನು ದೇವರು ಮಾಡಿದ್ದಾರೆ, ಅದು ಮುಚ್ಚಿಡುವುದಕ್ಕಾಗಿ ಅಲ್ಲ, ಬದಲಾಗಿ ನಾವು ಶುಭ ಸಂದೇಶವನ್ನು ಸಾರಬೇಕು. ಶುಭ ಸಂದೇಶ ಸಾರುವುದು ಅಂತ ಹೇಳಿದ್ರೇನು? ಶುಭ ಸಂದೇಶ ಸಾರುವುದು ಅಂತ ಹೇಳಿದರೆ ಅವರಿಗೆ ನಾವು ಸಾಕ್ಷಿಗಳಾಗುವುದು, ಅವರಿಗೆ ನಾವು ಸಾಕ್ಷಿ ಕೊಡುವುದು ನಮ್ಮ ಜೀವನವೇ ಒಂದು ಸಾಕ್ಷಿಯಾಗುವುದು. ನಮ್ಮ ಬಾಳಲ್ಲಿ ಪ್ರಭು ಮಾಡಿದ ಮಹತ್ ಕಾರ್ಯಗಳನ್ನು ನಾವು ಹಂಚಿಕೊಳ್ಳಬೇಕಾದ್ರೆ ಏನಾಗುತ್ತೆ, ನಮಗೆ ವಿಶೇಷ ಆಶೀರ್ವಾದಗಳು ಸಿಗುತ್ತೆ. ಮೊನ್ನೆ ಒಬ್ಬರು ದೂರವಾಣಿ ಕರೆ ಮಾಡಿ ಹೀಗೆ ಹೇಳ್ತಾ ಇದ್ರು, ನಮಗೆ ಎನ್ ಆರ್ ಪುರದಿಂದ ಒಬ್ಬರು ಟೀಚರ್, ಎಲ್ಲರಿಗೂ ಈ ಯೂಟ್ಯೂಬ್ ಲಿಂಕನ್ನು ಕಳಿಸ್ಕೊಟ್ಟು ನೋಡ್ರಿ, ತುಂಬ ಆಶೀರ್ವಾದ ಸಿಗುತ್ತೆ, ಸೌಖ್ಯೋತ್ಸವ ಎಂಬ ಪ್ರಾರ್ಥನೆ ಆಗ್ತಾ ಇದೆ, ಇದನ್ನು ಕೇಳ್ತಾ ಇರಬೇಕಾದ್ರೆ ಭಾಗವಹಿಸಬೇಕಾದ್ರೆ ಪ್ರಭು ನಮ್ಮೆಲ್ಲರನ್ನ ಸ್ಪರ್ಶಿಸ್ತಾರೆ ನೋಡಿ ಅಂತ ತುಂಬ ಫೋರ್ಸ್ ಮಾಡಿ ನನಗೆ ಹೇಳಿದರು. ನಾನು ಅವ್ರ ಮಾತಿಗೆ ಬೆಲೆ ಕೊಟ್ಟು ಟೀಚರಲ್ಲ ಅಂತ ನೋಡಿದೆ. ನೋಡಬೇಕಾದ್ರೆ ನನಗೆ ಗೊತ್ತಾಯಿತು ಎಷ್ಟು ಆಶೀರ್ವಾದಗಳು ಸಿಗುತ್ತೆ ನಮಗೆ ಇದರಲ್ಲಿ ಅಂತೇಳಿ. ಅವತ್ತಿಂದ ಆರಂಭ ಮಾಡಿದ್ದು ನಾನು ನೋಡ್ತಾ ಬಂದಿದ್ದೀನಿ, ಹಾಗೂ ನಾನು ತುಂಬ ಜನರಿಗೆ ಫಾರ್ವರ್ಡ್ ಮಾಡ್ತಿದ್ದೀನಿ ನೋಡಿ, ಸ್ವಾರ್ಥ ಪ್ರಸಾರ. ಆ ಒಬ್ಬರು ಟೀಚರ್ ಕಳಿಸುವಂಥ ಒಂದೊಂದು ಲಿಂಕ್ಗಳಿದೆಯಲ್ಲ, ಅದು ಪರಿವರ್ತನೆಯ ಅಲೆಯಾಗಿ ಎಲ್ಲರಿಗೂ ಸೌಖ್ಯವನ್ನು ಸಿಗ್ತಾ ಇದೆ. ಅವರು ದೂರವಾಣಿ ಕರೆಯನ್ನು ಮಾಡಿ ಹೇಳ್ತಿದ್ರು, ಫಾದರ್ ಅವರಿಗೆ ನನ್ನ ಪರವಾಗಿ ಒಂದು ಥ್ಯಾಂಕ್ ಯು ನೀವು ಹೇಳಬೇಕು ಟೀಚರ್ಗೆ. ಯಾಕಂತ ಹೇಳಿದರೆ ಅವರು ಲಿಂಕ್ ಕಳಿಸಿದ್ರಿಂದ ನಾನು ಇವತ್ತು ಶುಭ ಸಂದೇಶವನ್ನು ಆಲಿಸುವಂತಾಗಿದೆ, ನನ್ನ ಬಾಳಲ್ಲೂ ಸೌಖ್ಯ ಸಮಾಧಾನ ಸಿಕ್ಕಿದೆ, ಪ್ರೈಸ್ ದ ಲಾರ್ಡ್ ಅಂತ ಹೇಳಿದರು. ಕಾರಣ ಏನು ಗೊತ್ತಾ ಆತ್ಮೀಯರೇ, ಶುಭ ಸಂದೇಶ ಪ್ರಸಾರ ಮಾಡೋದು ಅಂತ ಹೇಳಿದರೆ ಬೈಬಲ್ ಹಿಡಿದು ಬೋಧಿಸುವುದು ಮಾತ್ರವಲ್ಲ, ಪ್ರಾರ್ಥನೆ ಮಾಡುವುದು ಮಾತ್ರವಲ್ಲ, ಈ ಲಿಂಕ್ಗಳನ್ನು ಫಾರ್ವರ್ಡ್ ಮಾಡೋದು, ನೋಡಿ ಅಂತ ಹೇಳೋದು, ಅವರಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು. ಆತ್ಮೀಯ ಸಹೋದರ ಸಹೋದರಿಯರೇ, ಎರಡು ಅಂಶಗಳು ಇದನ್ನು ನೋಡುತ್ತೇವೆ. ಸುವಾರ್ತೆಯನ್ನು ಕೇಳುವುದು ಮಾತ್ರವಲ್ಲ, ಬದಲಾಗಿ ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳುವುದು ಶುಭ ಸಂದೇಶ ಪ್ರಸಾರ. ಎರಡನೇ ಅಂಶ ಆತ್ಮೀಯರೇ, ಪ್ರಭು ಯೇಸು ನಮಗೆ ಕಲಿಸುವಂಥದ್ದು, ಪ್ರಪಂಚ ದಾಹಗೊಂಡಿರುವಂಥದ್ದು ಸಹಾನುಭೂತಿಗೆ, ಕಂಪ್ಯಾಷನ್. ದ ವರ್ಲ್ಡ್ ಈಸ್ ವೇಟಿಂಗ್ ಫಾರ್ ಕಂಪ್ಯಾಷನ್, ದ ವರ್ಲ್ಡ್ ಈಸ್ ವೇಟಿಂಗ್ ಟು ಎಕ್ಸ್ಪೀರಿಯನ್ಸ್ ದ ಕಂಪ್ಯಾಷನ್. ಆ ಸಹಾನುಭೂತಿಯನ್ನು ಅನುಭವಿಸಲು ಪ್ರಪಂಚ ಕಾದುಕೊಂಡಿದೆ, ಹಾತೊರೆಯುತ್ತಾ ಇದೆ. ಶಿಷ್ಯರಿಗೆ ಒಂದು ಅಂಶ ಗೊತ್ತಿತ್ತು ನೋಡಿ, ಈ ಪವಾಡ ನಡೆದಿರುವಂಥ ಸ್ಥಳ ಇದೆಯಲ್ಲ, ಇದು ಯಹೋದ್ಯರ ಜಾಗ ಅಲ್ಲ, ದೆಕಪೋಲಿ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥವರು ಅನ್ಯಧರ್ಮೀಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥವರು ಅನ್ಯಧರ್ಮೀಯರು. ಆ ದಿನ ಗುಣ ಹೊಂದಿರುವಂಥ ದೆವ್ವ ಪೀಡಿತ ವ್ಯಕ್ತಿನೂ ಅನ್ಯಧರ್ಮೀಯ ವ್ಯಕ್ತಿ. ಆದ್ದರಿಂದ ಪ್ರಭು ಯೇಸು ಅಲ್ಲಿ ಶುಭ ಸಂದೇಶವನ್ನು ಸಾರ್ತಾ ಇರಬೇಕಾದ್ರೆ, ಜನರಿಗೆ ದೇವರ ವಾಕ್ಯವನ್ನು ಬಿಡಿ ಬಿಡಿಯಾಗಿ ವಿವರಿಸ್ತಾ ಇರಬೇಕಾದ್ರೆ, ಶಿಷ್ಯರ ಮನಸ್ಸಿನಲ್ಲಿ ಒಂದಿತ್ತು, ಇವರು ಯಹೋದ್ಯರಲ್ಲ, ನಮ್ಮ ಕರೆ ಯಹೋದ್ಯರಿಗೆ ಮಾತ್ರ, ಬೇರೆ ಧರ್ಮದವರಿಗೆ ಅಲ್ಲ ಅಂತೇಳಿ. ಅದಕ್ಕೆ ಪ್ರಭು ಯೇಸು ಒಂದು ಅಂಶವನ್ನು ಅವರಿಗೆ ಮನದಟ್ಟು ಮಾಡಲಿಕ್ಕೆ ಇಷ್ಟಪಡ್ತಿದ್ರು ಶಿಷ್ಯರಿಗೆ, ಏನಂತ ಹೇಳಿದರೆ, ನಮ್ಮ ಸೇವೆ, ನಾವು ಕೊಡುವಂಥ ಸುವಾರ್ತೆ ಕೇವಲ ಯಹೋದ್ಯರಿಗೆ ಮಾತ್ರವಲ್ಲ, ಬದಲಾಗಿ ಸರ್ವ ಜನಾಂಗಕ್ಕೆ. ಅದಕ್ಕೆ ಪ್ರಭು ಯೇಸು ಶಿಷ್ಯರನ್ನು ಕಳುಹಿಸಿಕೊಡ್ಬೇಕಾದ್ರೆ ಹೇಳ್ತಾರೆ, ಲೋಕದ ಕಟ್ಟ ಕಡೆಯವರೆಗೆ ನೀವು ಹೋಗಬೇಕು, ಯಾರನ್ನೂ ಬಿಡಬಾರ್ದು, ಎಲ್ಲರಿಗೂ ಶುಭ ಸಂದೇಶವನ್ನು ಕೊಡಬೇಕು. ಯಾಕಂದರೆ ಈಗ ಪ್ರಪಂಚದಲ್ಲಿ ನಮಗೆ ಕೇಳ್ತಿರುವಂಥದ್ದು ಬ್ಯಾಡ್ ನ್ಯೂಸ್, ಗುಡ್ ನ್ಯೂಸ್ ಕೇಳ್ತಾ ಇಲ್ಲ ನಾವ್ಯಾರು, ಎಲ್ಲರಿಗೂ ಗುಡ್ ನ್ಯೂಸ್ ಸಿಗಬೇಕು, ಗುಡ್ ನ್ಯೂಸ್, ಶುಭ ಸಂದೇಶ, ಸುವಾರ್ತೆ ಅಂತ ಹೇಳಿದರೆ ಆತ್ಮೀಯರೇ, ಗುಡ್ ನ್ಯೂಸ್, ಗುಡ್ ನ್ಯೂಸ್. ಆ ಸುವಾರ್ತೆಯನ್ನು ಕೇಳಲಿಕ್ಕೆ, ಆ ಸಹಾನುಭೂತಿಯ ಮಾತುಗಳನ್ನು ಕೇಳಲಿಕ್ಕೆ, ಆ ಸಹಾನುಭೂತಿಯನ್ನು ಕಂಪ್ಯಾಷನನ್ನು ಅನುಭವಿಸಲಿಕ್ಕೆ ಇಷ್ಟೊಂದು ಸಾವಿರ ಸಂಖ್ಯೆಯಲ್ಲಿ ಜನರು ಸೇರಿದರು. ಅದೇ ಮಾತುಗಳನ್ನು ಆತ್ಮೀಯರೇ ಬಲಿಪೂಜೆಯ ಪ್ರಬೋಧನೆಗಳಲ್ಲಿ, ಧ್ಯಾನಕೂಟಗಳಲ್ಲಿ, ನವೇನಗಳಿಗೆ ನಾವು ಹೋದಾಗ ನಾವು ಆಲಿಸುತ್ತೇವೆ. ಆ ಮಾತುಗಳು ಆತ್ಮೀಯರೇ ಕಂಪ್ಯಾಷನ್, ಆ ಮಾತುಗಳು ಸಹನಾಭೂತಿಯಿಂದ ಕೂಡಿರುವಂಥ ಮಾತುಗಳು ಆತ್ಮೀಯರೇ, ಸಹನಾಭೂತಿಯಿಂದ ಕೂಡಿರುವಂಥ ಮಾತುಗಳು. ಸಹಾನುಭೂತಿ ಅಂತ ಹೇಳಿದರೆ ಪ್ರಭು ಯೇಸುವಿನ ಮಾತುಗಳನ್ನು ಅರ್ಥ ಮಾಡಿಕೊಳ್ಬೇಕು. ಮಾರ್ಕನ ಶುಭ ಸಂದೇಶ 8:3, ಇವರನ್ನು ಕಂಡಾಗ ನನ್ನ ಹೃದಯ ಕರಗುತ್ತದೆ.
ಅಂದರೆ ಕರಗುವುದು ಅಂತ ಹೇಳಿದರೆ ಅವರ ಬಗ್ಗೆ ದೇವರಿಗೆ ಕಾಳಜಿ ಇದೆ, ಅವರಿಗೆ ಅವರ ಬಗ್ಗೆ ಕಂಪ್ಯಾಷನ್ ಇದೆ. ಅವರು ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡರು. ಶಿಷ್ಯರು ಅರ್ಥ ಮಾಡಿಕೊಂಡಿಲ್ಲ, ಯಾಕಂತ ಹೇಳಿದ್ರೆ ಅವರು ಯಹೋದ್ಯರಲ್ಲ, ಅವರು ಅನ್ಯ ಧರ್ಮೀಯರು. ನಮ್ಮದು ರಿಸ್ಟ್ರಿಕ್ಟೆಡ್ ಸೇವೆ, ನಮ್ದಿಷ್ಟು ಮಾತ್ರ ಸೇವೆ ಮಾಡೋದು, ನಮ್ಮವರು ಮಾತ್ರ, ನಮ್ಮ ಸಮುದಾಯ, ನಮ್ಮ ದೇವಾಲಯ, ನಮ್ಮ ಧರ್ಮಕೇಂದ್ರ, ನಮ್ಮ ಕುಟುಂಬ ಇಲ್ಲ. ನಮ್ಮ ಸೇವೆ ಎಲ್ಲರಿಗೂ ತಲುಪಬೇಕು, ನಮ್ಮ ಸೇವೆ ಎಲ್ಲರಿಗೂ ತಲುಪಬೇಕು. ಅದರಿಂದ ಪ್ರಭುಯೇಸು ನುಡಿತಾರೆ, ಇವರನ್ನು ಕಂಡಾಗ ನನ್ನ ಹೃದಯ ಕರಗುತ್ತದೆ, ಬರೀ ಹೊಟ್ಟೆಯಲ್ಲಿ ಮನೆಗೆ ಕಳುಹಿಸಿದರೆ ದಾರಿಯಲ್ಲಿ ಬಳಲಿ ಬಿದ್ದಾರು. ಕೆಲವರಂತೂ ಬಲು ದೂರದಿಂದ ಬಂದಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರೆ. ನೋಡಿ, ಪ್ರಭು ಯೇಸು ಎಲ್ಲವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸಹನಾಭೂತಿ ಅಂತ ಹೇಳಿದರೆ ಇನ್ನೊಬ್ಬರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಇನ್ನೊಬ್ಬರ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಸಹನಾಭೂತಿ. ಎರಡನೆಯದು ಸಹನಾಭೂತಿ ಅಂತ ಹೇಳಿದರೆ ಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡುವಂಥದ್ದು. ದೇವರು ನಮ್ಮಲ್ಲಿ ನಿಮ್ಮ ಹತ್ರ ಏನಿಲ್ಲ ಅಂತ ಕೇಳೋದಿಲ್ಲ. ದೇವರು ನಮ್ಮಲ್ಲಿ ಕೇಳಬೇಕಾದ್ರೆ ನಿಮ್ಮ ಹತ್ರ ಏನಿದೆ ಅಂತಲೇ ಕೇಳೋದು. ವಾಟ್ ಡೂ ಯು ಹ್ಯಾವ್, ನಿಮ್ಮ ಹತ್ರ ಏನಿದೆ ಕೊಡಲಿಕ್ಕೆ? ಅಯ್ಯೋ, ನನ್ನ ಹತ್ರ ಅದಿಲ್ಲ, ಇದಿಲ್ಲ, ಹಾಗೆ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ಸ್ ಇಲ್ಲ. ನಿನ್ನ ಹತ್ರ ಏನು ಇಲ್ವ? ಹಾಗಾದರೆ ಏನು ಇದೆ ಅದನ್ನು ದೇವರಿಗೆ ನಾವು ಸಮರ್ಪಣೆ ಮಾಡಬೇಕು. ಅಲ್ಲಿ ದೇವರ ವಾಕ್ಯ ನಮಗೆ ಹೇಳುತ್ತೆ, ಮತ್ತಾಯನ ಶುಭ ಸಂದೇಶದಲ್ಲಿ 15:38, ಮತ್ತಾಯನ ಶುಭ ಸಂದೇಶ 18:38, ಊಟ ಮಾಡಿದವರಲ್ಲಿ ಹೆಂಗಸರು ಮಕ್ಕಳಲ್ಲದೆ ಗಂಡಸರೇ 4,000 ಇದ್ದರು. ಗಂಡಸರೇ 4,000 ಇದ್ದರು ಅಂದರೆ ಅಷ್ಟೊಂದು ದೊಡ್ಡ ಜನಸಮೂಹಕ್ಕೆ ದೇವರು ಕೊಡೋ ಆಹಾರವನ್ನು ಕೊಡಬೇಕಾದ್ರೆ ಇರುವಂಥ ಸಂಪನ್ಮೂಲ ಬರೀ 7 ರೊಟ್ಟಿಗಳು ಮತ್ತು ಸಣ್ಣ ಸಣ್ಣ ಮೀನುಗಳು ಅಷ್ಟೆ. ಸಣ್ಣ ಸಣ್ಣ ಮೀನುಗಳು ಹೀಗಿರಬೇಕಾದ್ರೆ ಅತ್ಯಂತ ಚಿಕ್ಕದಾಗಿರುವಂಥ ಸಂಪನ್ಮೂಲ, ಅತ್ಯಂತ ಸಣ್ಣದಾಗಿರುವಂಥ ಅಲ್ಪವಾಗಿರುವಂಥ ಸಂಪನ್ಮೂಲದಿಂದ ಇಷ್ಟು ಜನರಿಗೆ ಹೇಗೆ ಬಡಿಸುವುದು? ಅದು ಶಿಷ್ಯರ ಮನಸ್ಸಲ್ಲಿರುವಂಥ ಚಿಂತೆ. ಅದಕ್ಕೆ ಪ್ರಭು ಯೇಸು ಹೇಳ್ತಾರೆ, ನಿಮ್ಮಲ್ಲಿ ಏನಿದೆ, ನಿಮ್ಮಲ್ಲಿ ಏನಿದೆ. ಪ್ರಭು ಯೇಸು ಕೇಳಲ್ಲ ಅವರಲ್ಲಿ ಏನಿದೆ ಅಂತ ಕೇಳಲ್ಲ, ನಿಮ್ಮಲ್ಲಿ ಏನಿದೆ. ಆತ್ಮೀಯರೇ, ನಾವು ಪ್ರತಿ ಸಾರಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಂದಾಗ ನನಗೆ ಅದಿಲ್ಲ, ಇದಿಲ್ಲ, ಅದು ಬೇಕು, ಇದು ಬೇಕು ಅಂತ ಕೇಳ್ತಾ ಇರಬೇಕಾದ್ರೆ ದೇವರು ನಮ್ಮಲ್ಲಿ ಕೇಳುವಂಥ ಒಂದು ಪ್ರಶ್ನೆ, ವಾಟ್ ಡೂ ಯು ಹ್ಯಾವ್, ನಿನ್ನ ಹತ್ರ ಏನಿದೆ. ವಾಟ್ ಡೂ ಯು ಹ್ಯಾವ್ ತುಜೆ ತಂಕಿತೆ ಆಸ, ನಿನ್ನಲ್ಲಿ ಏನಿದೆ. ಆತ್ಮೀಯರೇ, ನಿಮ್ಮಲ್ಲಿ ಏನು ಇಲ್ವಾ? ಇಷ್ಟೆಲ್ಲ ದೇವರು ಕೊಟ್ಟಿದ್ದಾರಲ್ಲ, ಯಾವತ್ತಾದರೂ ದೇವರಿಗೆ ವಂದನೆಗಳನ್ನು ಸಲ್ಲಿಸಿದ್ದೀರಾ? ಸ್ವಲ್ಪ ಶೀತ ಆಗ್ಬಿಟ್ರೆ, ಅಯ್ಯೋ ತುಂಬ ಥಂಡಿಯಾಗಿದೆ ನನಗೆ, ತುಂಬ ನೆಗಡಿಯಾಗಿದೆ, ಉಳಿದದ್ದೆಲ್ಲ ಚೆನ್ನಾಗಿದೆಯಲ್ಲ, ದೇವರಿಗೆ ವಂದನೆ ಸಲ್ಲಿಸಿ. ಇಷ್ಟು ವರ್ಷ ಏನೂ ಸಮಸ್ಯೆ ಇದ್ದಿಲ್ಲ ಫಾದರ್, ಈಗ ಯಾಕೋ ತುಂಬ ಟೆನ್ಷನ್ ಆಗ್ತಿದೆ ನನಗೆ. ಇಷ್ಟು ವರ್ಷ ಸಮಸ್ಯೆ ಇಲ್ಲದೇ ಇರಬೇಕಾದ್ರೆ ದೇವರಿಗೆ ವಂದನೆ ಸಲ್ಲಿಸಿದೆಯಾ? ಈಗ ಮಾತ್ರ ಯಾಕೆ ಟೆನ್ಷನ್ ಮಾಡ್ತಿದ್ದೀಯಾ? ಆತ್ಮೀಯರೇ, ನಮ್ಮಲ್ಲಿರುವ ಅಲ್ಪವಾದ ಸಂಪನ್ಮೂಲಗಳನ್ನು ದೇವರಿಗೆ ನಾವು ಅರ್ಪಿಸಬೇಕು, ಕೊಡಬೇಕು. ಪ್ರಭುಯೇಸು ಏನು ಮಾಡ್ತಾರೆ ನೋಡಿ, ಇರುವಂಥ 7 ರೊಟ್ಟಿಗಳನ್ನು, ಚೂರುಪಾರು ಇರುವಂಥ ಮೀನುಗಳನ್ನು ತಗೊಂಡು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾರೆ. ಥ್ಯಾಂಕ್ ಗಾಡ್ ಫಾರ್ ವಾಟ್ ಯು ಹ್ಯಾವ್, ನಿಮ್ಮ ಹತ್ರ ಏನಿದೆ ಅದಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸಿ. ಥ್ಯಾಂಕ್ ಗಾಡ್ ಫಾರ್ ವಾಟ್ ಯು ಹ್ಯಾವ್, ನಿಮ್ಮ ಹತ್ರ ಇರುವುದಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸಿ. ನಿಮ್ಮ ಪೋಷಕರು ತುಂಬ ಶ್ರೀಮಂತರಲ್ಲದೇ ಇರ್ಬೋದು, ಥ್ಯಾಂಕ್ ಗಾಡ್ ನಿಮಗೆ ಒಬ್ಬರು ಪೋಷಕರು ಅಂತ ಇದ್ದಾರೆ. ನಿಮ್ಮ ಮಕ್ಕಳು ತುಂಬ ಕ್ರಿಯೇಟಿವ್, ಆ್ಯಕ್ಟಿವ್, ತುಂಬ ಟ್ಯಾಲೆಂಟೆಡ್ ಅಲ್ಲದೇ ಇರ್ಬೋದು, ಹೈ ಸ್ಕೋರ್ ಮಾಡದೇ ಇರೋ ಮಕ್ಕಳಲ್ಲದೇ ಇರ್ಬೋದು, ತುಂಬ ಜಾಣ್ಮೆಯಿಂದ ತುಂಬಿರೋ ಮಕ್ಕಳಲ್ಲದೇ ಇರ್ಬೋದು, ಥ್ಯಾಂಕ್ ಗಾಡ್ ದೇವರಿಗೆ ವಂದನೆ ಹೇಳಿ ವಿವಾಹವಾಗಿ ಎಷ್ಟೋ ಜನರಿಗೆ ಇನ್ನೂ ಮಕ್ಕಳೇ ಆಗಿಲ್ಲ, ನಿಮ್ಮ ಮಡಿಲಿಗೆ ಮಕ್ಕಳನ್ನು ದೇವರು ಕೊಟ್ಟಿದ್ದಾರೆ. ಆತ್ಮೀಯರೇ, ನಾವು ದೇವರಿಗೆ ವಂದನೆ ಸಲ್ಲಿಸ್ತಾ ಹೋದರೆ ಎಷ್ಟೋ ಕಾರಣಗಳು ನಮಗಿದೆ. ಸಹಾನುಭೂತಿ ಅಂತ ಹೇಳಿದರೆ ಕ್ರಮಬದ್ಧತೆ, ಆರ್ಡರ್ಲಿನೆಸ್, ಕ್ರಮಬದ್ಧತೆ, ಎಲ್ಲವೂ ಒಂದು ಸ್ವತಂತ್ರವಾಗಿ ನಡೆಯಬೇಕು. ನೋಡಿ, ಪ್ರಭು ಯೇಸು ಕ್ರಿಸ್ತರು ಜನರಿಗೆ ಊಟವನ್ನು ಬಡಿಸ್ತಾ ಇರಬೇಕಾದ್ರೆ, ರೊಟ್ಟಿಗಳನ್ನು ಬಡಿಸಬೇಕಾದ್ರೆ ತಗೊಂಡೆಲ್ಲರಿಗೂ ಹಂಚಿಬಿಡಿ ಅಂತ ಹೇಳಿಲ್ಲ. ಅವರು ಹೇಳಿದ ಮಾತುಗಳು, ಅದು 5,000 ಜನರಿಗೆ ಬಡಿಸಬೇಕಾದ್ರೂ ಹಾಗೂ ಇಲ್ಲಿ 4,000 ಜನರಿಗೆ ಬಡಿಸಬೇಕಾದ್ರೇನು, ಪ್ರಭು ಯೇಸು ಹೇಳುವಂಥ ಮಾತುಗಳು ನೋಡಿ, ಆ ವಾಕ್ಯಗಳನ್ನು ನಾವು ಆಲಿಸೋಣ. 6ನೇ ವಾಕ್ಯವನ್ನು ಓದಿದರೆ ಪ್ರಭು ಯೇಸು ನಮಗೆ ನುಡಿಯುತ್ತಾರೆ, 6ನೇ ವಾಕ್ಯದಲ್ಲಿ ಪ್ರಭು ಯೇಸು ನುಡಿಯುತ್ತಾರೆ,
ಯೇಸು ಜನರ ಗುಂಪಿಗೆ ನೆಲದ ಮೇಲೆ ಕುಳಿತುಕೊಳ್ಳುವಂತೆ ಆಜ್ಞಾಪಿಸಿದರು ಅಂದರೆ ಹೇಳಿದರೆ ಆತ್ಮೀಯರೇ ನೋಡಿ ಪ್ರಭು ಯೇಸು ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ ಅಂತ ಹೇಳೋದಿಷ್ಟೇ ನೋಡಿ ಅಲ್ಲಿ 4,000 ಗಂಡಸರು ಇದ್ದರಂತೆ ಅಂದರೆ 4,000 ಗಂಡಸರಿಗೆ ವಿವಾಹವಾಗಿದ್ದರೆ 4,000 ಪತ್ನಿಯರು ಈಗಿನ ಥರ ಫ್ಯಾಮಿಲಿ ಪ್ಲ್ಯಾನಿಂಗ್ ಏನು ಇರಲಿಲ್ಲ ಆರ್ತಿಗೆ ಒಂದು ಕೀರ್ತಿಗೆ ಒಂದೊಂದು ಇರಲಿಲ್ಲ ಎಷ್ಟು ಬೇಕಾದರೂ ಮಕ್ಕಳಿರ್ಬೋದಾಗಿತ್ತು ಒಂದು 3-4 ಜನ ಮಕ್ಕಳು ಅಂದರೆ ಎಷ್ಟು ಜನ ಆದರೂ ಆತ್ಮೀಯರೇ ಇಷ್ಟು ಜನ ಒಟ್ಟಿಗೆ ಸೇರಬೇಕಾದ್ರೆ ನೂಕು ನುಗ್ಗುಲಾಗುತ್ತೆ ಆಹಾರ ವೇಸ್ಟ್ ಆಗುತ್ತೆ ಕೆಳಗೆ ಬೀಳುತ್ತೆ ಕಸಿದುಕೊಳ್ತಾರೆ ಇದ್ಯಾವುದು ಆಗಬಾರ್ದು ಅಂತೇಳಿ ಪ್ರಭು ಯೇಸು ಮೊದಲು ಆಜ್ಞೆ ಮಾಡ್ತಾರೆ ಎಲ್ಲರೂ ಕುಳಿತುಕೊಂಬೇಕು ಈಗ ಎಲ್ಲರೂ ಕೂತ್ಕೊಬೇಕು ಗೌರವಯುತವಾಗಿ ದೇವರು ಕೊಡುವ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬೇಕು ಅದರಿಂದ ಕ್ರಮಬದ್ಧತೆ ಬಹಳ ಮುಖ್ಯ ಸಹಾನುಭೂತಿ ಅಂತ ಹೇಳಿದರೆ ಕ್ರಮಬದ್ಧತೆ ಆರ್ಡರ್ಲಿನೆಸ್ ಅದಕ್ಕೆ ಎಲ್ಲರನ್ನ ಕೂರಿಸ್ತಾರೆ ಕೂರಿಸ್ಬಿಟ್ಟು ಎಲ್ಲರಿಗೂ ಬಡಿಸ್ತಾರೆ ಶಿಷ್ಯರು ಯಾ ಹೇಗೆ ನೋಡಿ ಆತ್ಮೀಯರೇ ಒಬ್ಬರಿಗೆ ಸುಟ್ಟು ಕರ್ಕಲಾಗಿರುವಂಥ ರೊಟ್ಟಿ ಸಿಗುತ್ತೆ ಇನ್ನೊಬ್ಬರಿಗೆ ಅರ್ಧ ಸಿಗುತ್ತೆ ಇನ್ನೊಬ್ಬರಿಗೆ ಸಣ್ಣ ಪೀಸ್ ಸಿಗುತ್ತೆ ಇನ್ನೊಬ್ಬರಿಗೆ ಮೀನಿನ ಬರೀ ಬಾಲ ಮಾತ್ರ ಸಿಗುತ್ತೆ ಇನ್ನೊಬ್ಬರಿಗೆ ತಲೆ ಮಾತ್ರ ಸಿಗುತ್ತೆ ಇಲ್ಲ ಆ ಥರ ಸಮಸ್ಯೆಗಳಿಲ್ಲ ಯಾಕಂತ ಹೇಳಿದರೆ ಪ್ರಭು ಯೇಸು ಎಲ್ಲರಿಗೂ ಸಮಾನವಾಗಿ ಬಡಿಸುವಂತೆ ಶಿಷ್ಯರಿಗೆ ಹೇಳ್ತಾರೆ ಅಂದರೆ ಎಲ್ಲರಿಗೂ ಸಮಾನ ದೇವರು ಕೊಡುವಾಗ ಎಲ್ಲರಿಗೂ ಸಮಾನವಾಗಿ ಹಂಚುತ್ತಾರೆ ಭೇದ ಭಾವ ಮಾಡುವುದಿಲ್ಲ ದೇವರು ನಮ್ಮ ದೇವರು ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನವಾಗಿ ತೃಪ್ತರಾಗುವ ತನಕ ಬಡಿಸುತ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು ಆತ್ಮೀಯರೇ ಈ ದಿನಗಳಲ್ಲಿ ನಾವು ಆಹಾರದ ಪಟ್ಟಣಗಳನ್ನು ವಿತರಿಸುವಾಗ ಬಡವರಿಗೆ ದಾನ ಧರ್ಮವನ್ನು ಮಾಡುವಾಗ ಈ ಕೊರೋನಾ ಸಂಕಷ್ಟದ ಸಂದರ್ಭದಲ್ಲಿ ಲಾಕ್ಡೌನ್ ಸಂದರ್ಭದಲ್ಲಿ ಆಹಾರಗಳನ್ನ ಕೊಡುವಾಗ ಎಷ್ಟೋ ಜನ ನೂಕು ನುಗ್ಗಲಾಗಿಬಿಟ್ಟು ಆಹಾರವನ್ನು ಹುಡುಕಿ ಹೋದವರೇ ಆಹಾರ ಸಿಗದೆ ಜೀವವನ್ನು ಕಳೆದುಕೊಂಡ ಎಷ್ಟೋ ಉದಾಹರಣೆಗಳಿದೆ ಆಹಾರವನ್ನು ಹುಡುಕಿ ಮೈಲಿಗಟ್ಟಲೆ ನಡೆದಿರುವಂಥ ಎಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇದೆ ಯಾಕಂತ ಹೇಳಿದರೆ ಇರುವವರು ನೆರೆ ಕರೆಯವರಲ್ಲಿ ನೆರೆ ಹೊರೆಯವರಲ್ಲಿ ಹಂಚಿಕೊಳ್ಳದೆ ಇರುವಂಥದ್ದು ಸ್ವಾರ್ಥ ಮನೋಭಾವನೆಯೇ ಇದಕ್ಕೆ ಕಾರಣ ಅದರಿಂದ ಆತ್ಮೀಯರೇ ನಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳುವುದು ಸಹಾನುಭೂತಿ ನಮ್ಮಲ್ಲಿ ಏನಿದೆ ಅದನ್ನು ಸ್ವಲ್ಪ ಹಂಚಿಕೊಳ್ಬೇಕು ಕಳೆದ ನನ್ನ ಪ್ರಬೋಧನೆ ನಾನು ಹೇಳಿದ್ದೆ 10 ಊಟವನ್ನು ಒಬ್ಬರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಬದಲಾಗಿ ಒಬ್ಬರ ಊಟವನ್ನು 10 ಮಾಡ್ಬೋದು 10 ಮಾಡ್ಬೋದು ಆ ಕಾರಣದಿಂದ ಆತ್ಮೀಯರೇ ನಮ್ಮಲ್ಲಿ ಏನಿದೆ ಅದನ್ನು ನಾವು ಇನ್ನೊಬ್ಬರಿಗೆ ಸ್ವಲ್ಪ ಸ್ವಲ್ಪ ಹಂಚ್ತಾ ಹೋದ್ರೆ ಆತ್ಮೀಯರೇ ಪ್ರಪಂಚದ ಹಸಿವನ್ನು ನೀಗಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲಿಕ್ಕಿಲ್ಲ ಪ್ರಪಂಚದಲ್ಲಿರುವಂಥ ಬಡವರನ್ನು ನಾವು ಸಮಾನ ರೀತಿಗೆ ತರಲಿಕ್ಕೆ ಸಾಧ್ಯ ಇಲ್ಲ ಬದಲಾಗಿ ನಮ್ಮ ನೆರೆಹೊರೆಯವರು ನಮ್ಮ ಕುಟುಂಬದಲ್ಲಿರುವವರು ಅವರಿಗೆ ನಾವು ಪ್ರೀತಿಯನ್ನು ಕೊಡುವುದರ ಮುಖಾಂತರ ಅವರ ಅನಾರೋಗ್ಯದಲ್ಲಿ ಅವರಿಗೆ ನಾವು ಆರೈಕೆ ಮಾಡುವಾಗ ಅವರ ವೃದ್ಧಾಪ್ಯದಲ್ಲಿ ನಮ್ಮ ಸಮಯವನ್ನು ಅವರಿಗೆ ಕೊಡಬೇಕಾದ್ರೆ ನಾವು ಅವರಿಗಾಗಿ ಕೊಡುವಂಥ ಅಲ್ಪ ಸ್ವಲ್ಪ ಸಮಯದಲ್ಲೂ ದೇವರ ಆಶೀರ್ವಾದವನ್ನು ಅನುಭವಿಸುತ್ತೇವೆ ನಮ್ಮಲ್ಲಿರುವುದನ್ನು ಇನ್ನೊಬ್ಬರಲ್ಲಿ ಹಂಚಿಕೊಳ್ಬೇಕಾದ್ರೆ ದೇವರ ಆಶೀರ್ವಾದ ನಾವು ಅವರಿಗೆ ಕೊಡ್ತೀವಿ ಸಹಾನುಭೂತಿ ಅಂತ ಹೇಳಿದರೆ ದೇವರಿಗೆ ವಂದನೆ ಸಲ್ಲಿಸುವಂಥದ್ದು ಕಂಪ್ಯಾಷನ್ ಅಂತ ಹೇಳಿದರೆ ಆ ದೇವರ ಕಂಪ್ಯಾಷನಲ್ಲಿ ಸಹಾನುಭೂತಿಯಲ್ಲಿ ನಂಬಿಕೆ ಇಡುವಂಥದ್ದು ಹಾಗೂ ನಮ್ಮ ಕೈಯಲ್ಲಿ ಏನಿದೆ ಅದಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸುವಂಥದ್ದು ಸಹಾನುಭೂತಿ ಅಂತ ಹೇಳಿದರೆ ದೇವರಿಗೆ ವಂದನೆ ಸಲ್ಲಿಸುವಂಥದ್ದು ಸಹಾನುಭೂತಿ ಅಂತ ಹೇಳಿದರೆ ಸಂಗ್ರಹಿಸಿ ಇಡುವುದಲ್ಲ ಬದಲಾಗಿ ನಮ್ಮಲ್ಲಿ ಇರುವುದನ್ನು ಇನ್ನೊಬ್ಬರಿಂದ ಪಡೆದಿರುವುದನ್ನು ನಾವು ಇತರರೊಂದಿಗೆ ಹಂಚಿಕೊಳ್ಳುವಂಥದ್ದು ಸಹಾನುಭೂತಿ ಅಂತ ಹೇಳಿದರೆ ನಮಗೆ ಸಿಕ್ಕಿರುವುದನ್ನು ಇನ್ನೊಬ್ಬರೊಂದಿಗೆ ನಾವು ಹಂಚಿಕೊಳ್ಳುವಂಥದ್ದು ಸಹಾನುಭೂತಿ ನೋಡಿ ಶಿಷ್ಯರು ಅಲ್ಲಿರುವಂಥ 7 ರೊಟ್ಟಿಗಳನ್ನು ಅಲ್ಪ ಸ್ವಲ್ಪ ಸಣ್ಣ ಮೀನುಗಳನ್ನು ತಗೊಂಬಂದಾಗ ಅವರ ಕೈಯಲ್ಲಿ ಏನು ಸಿಕ್ತು ಎಲ್ಲವನ್ನು ಪ್ರಭುವಿಗೆ ಅರ್ಪಿಸಿಕೊಟ್ರು ಅವರು ನಮಗೆ ಸಂಜೆ ಊಟಕ್ಕೆ ಬೇಕು ತುಂಬ ದೂರದ ಪ್ರಯಾಣ ಮಾಡಬೇಕು ಅದು ಏನು ದಲ್ಮನೂತಕ್ಕೆ ನಾವು ಹೋಗಬೇಕು ಅದು ಏನು ಆಲೋಚನೆ ಮಾಡಲಿಲ್ಲ ಅವರು ಏನಿದೆ ಎಲ್ಲವನ್ನು ಪ್ರಭುವಿನ ಕರೆಗಳಲ್ಲಿ ಕೊಟ್ಬಿಟ್ರು ಸಹಾನುಭೂತಿ ಅಂತ ಹೇಳಿದರೆ ಎಲ್ಲವನ್ನು ಪ್ರಭುವಿಗೆ ಕೊಡುವಂಥದ್ದು ಅದಕ್ಕೆ ಪ್ರಭು ಯೇಸು ಧನಿಕ ಯುವಕನ ಬಗ್ಗೆ ಹೇಳಬೇಕಾದ್ರೆ ನಮ್ಮೆಲ್ಲರಿಗೂ ತಿಳಿಸ್ತಾರೆ ಆ ಯುವಕ ಎಲ್ಲವನ್ನ ಆಚರಿಸ್ತಾ ಇದ್ದ ದೇವರ ವಾಕ್ಯಗಳನ್ನು ಚೆನ್ನಾಗಿ ಮಾಡಿ ಆಲಿಸ್ತಾ ಇದ್ದ ದಶ ಆಜ್ಞೆಗಳನ್ನು ಪಾಲಿಸ್ತಾ ಇದ್ದ ಆದರೂ ಆತನಲ್ಲಿ ಒಂದು ಕೊರತೆ ಇತ್ತು
ಆತ ತನ್ನ ಆಸ್ತಿ ಹಣವನ್ನು ಸಂಗ್ರಹಿಸಿಟ್ಟುಕೊಂಡು ತನಗಾಗಿ ಇಟ್ಟಿದ್ದ. ಪ್ರಭು ಯೇಸು ನುಡಿತಾರೆ, ನಿನಗಾಗಿ ಜೀವಿಸುವುದು ಜೀವನ ಅಲ್ಲ, ನಿನಗಾಗಿ ಸಂಗ್ರಹಿಸಿ ಇಟ್ಟುಕೊಂಡಿದ್ದು ನಿನಗಲ್ಲ ಇನ್ನೊಬ್ಬರಿಗೆ, ಅದಕ್ಕೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಮಾತ್ರ ನನಗೆ. ಆ ಕಾರಣಕ್ಕಾಗಿ ಬಚ್ಚಿರಬೇಡ, ಎಲ್ಲರಿಗೂ ಹಂಚು, ಎಲ್ಲರಿಗೂ ಕೊಡು, ದೇವರು ನಿನ್ನ ಮೇಲೂ ಆಶೀರ್ವಾದವನ್ನು ಕೊಡುತ್ತಾರೆ ಎಂಬ ಸಂದೇಶವನ್ನು ಪ್ರಭು ಯೇಸು ಈ ಯುವಕನಿಗೆ ಕೊಡ್ತಾ ಬಂದರು. ಆತ್ಮೀಯರ, ಆ ಯುವಕ ನಿರಾಸೆಯಿಂದ ಹೋಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಆತ ತುಂಬ ದೊಡ್ಡ ಶ್ರೀಮಂತನಾಗಿದ್ದ, ದೊಡ್ಡ ಶ್ರೀಮಂತ ವ್ಯಕ್ತಿಯಾಗಿದ್ದ, ಆತನಿಗೆ ಕೊಡುವುದು ಬೇಡ ಆಗಿತ್ತು. ಆತ್ಮೀಯರೇ, ನಿಮ್ಮಲ್ಲಿ ಇರುವ ಕಿಂಚಿತ್ತಿನಿಂದ ಸ್ವಲ್ಪವನ್ನು ಇಂಥವರೊಂದಿಗೆ ಹಂಚಿಕೊಳ್ಳಿ, ಸಿಗುವ ಸಮಾಧಾನನೇ ಬೇರೆ. ಆತ್ಮೀಯರೇ, ಮೂರನೇ ಅಂಶ, ಪ್ರಪಂಚ ಕಾದಿರುವಂಥದ್ದು ಅಥವಾ ಪ್ರಭು ಯೇಸು ನಮ್ಮೆಲ್ಲರಿಗೂ ಇದನ್ನು ನೀಡುವಂಥದ್ದು, ಸುವಾರ್ಥ ಬೋಧೆಯನ್ನು ಅರ್ಥ ಮಾಡಿಕೊಂಡವರು ಶುಭ ಸಂದೇಶವನ್ನು ಸಾರಲಿಕ್ಕೆ ಕಳುಹಿಸಲ್ಪಟ್ಟವರು. ಸುವಾರ್ಥ ಬೋಧೆಯ ಅರ್ಥವನ್ನು ತಿಳಿದವರು ಸುವಾರ್ತೆಯನ್ನು ಸಾರಲು ಕಳುಹಿಸಲ್ಪಟ್ಟವರು. ನಾವು ದೇವರ ವಾಕ್ಯವನ್ನು ಓದ್ತಾ ಹೋದರೆ, ಎಂಟನೆಯ ವಾಕ್ಯ, ಮಾರ್ಕನ ಶುಭ ಸಂದೇಶ 8:10 ನಾವು ಓದ್ತೀವಿ. ಊಟವಾದ ಬಳಿಕ ಯೇಸು ಜನರನ್ನು ಬೀಳ್ಕೊಟ್ಟರು. ಬೀಳ್ಕೊಟ್ಟರು ಅಂದರೆ ಅವ್ರು ಜನರಿಗೆ ಕಳಿಸ್ಕೊಡ್ತಾರೆ. ಕಳಿಸುವುದು ಅಂತ ಹೇಳಿದರೆ, ಶುಭ ಸಂದೇಶ ಓದ್ತಾ ಹೋದರೆ ಕಳಿಸುವುದು ಅಂತ ಹೇಳಿದರೆ, ಕಳಿಸುವುದು ಅಂದರೆ ಒಂದು ಉದ್ದೇಶವನ್ನಿಟ್ಟು ಕಳಿಸುವಂಥದ್ದು. ದೇವರು ತನ್ನ ಏಕೈಕ ಪುತ್ರನನ್ನು ಕಳುಹಿಸಿಕೊಟ್ಟರು, ನಮಗೆ ಕೊಟ್ಟರು ಅಂತ ಹೇಳಿದರೆ ರಕ್ಷಣೆಗಾಗಿ. ಪ್ರಭು ಯೇಸು ಶಿಷ್ಯರನ್ನು ಕಳುಹಿಸಿದ್ರು ಯಾಕಂತ ಹೇಳಿದರೆ, ಸುವಾರ್ಥ ಪ್ರಸಾರಕ್ಕಾಗಿ. ಈ ದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದ ವಾಕ್ಯಗಳು 10 ಕಳುಹಿಸಿದರು ಅಂತ ಹೇಳಿದರೆ, ಅವರು ಆಲಿಸಿದ್ದನ್ನು ಅವರು ಪಾಲಿಸಬೇಕಾಗಿತ್ತು. ಪಾಲಿಸಿದ್ದು ಆಲಿಸಿದ್ದು ಎರಡನ್ನೂ ಜನರಿಗೆ ತಿಳಿಯಪಡಿಸಬೇಕಾಗಿತ್ತು. ಆ ದೆವ್ವ ಪೀಡಿತ ವ್ಯಕ್ತಿಗೆ ಗುಣ ಹೊಂದಿದಾಗ ಆತ ಎಲ್ಲರಿಗೂ ಶುಭ ಸಂದೇಶವನ್ನು ಸಾರ್ತಾನೆ. ಹಾಗೆಯೇ 3 ದಿನಗಳ ಕಾಲ ಆಲಿಸಿರುವಂಥ, ಅನುಭವಿಸಿರುವಂಥ ಆ ವಾಕ್ಯಗಳನ್ನು ಅವರು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಬೇಕಾಗಿತ್ತು. ಈ ಅನುಭವವನ್ನು ನಾವು ಎಲ್ಲಿ ಓದ್ತೀವಿ ಆತ್ಮೀಯರೇ? ಮತ್ತಾಯನ ಶುಭ ಸಂದೇಶದಲ್ಲಿ 9:31, ಆಮೇಲೆ ನೀವು ಓದಿ ಸಮಯ ಸಿಗಿದಾಗ. ಮತ್ತಾಯನ ಶುಭ ಸಂದೇಶ 9:31, ಲೂಕನ ಶುಭ ಸಂದೇಶ 8:39, ಯೌವನ್ನನ ಶುಭ ಸಂದೇಶ 20:21, ಪ್ರೇಷಿತರ ಕಾರ್ಯಕಲಾಪ 4:20, 2 ಕೊರಿಂಥಿ 4:13, 2 ತಿಮೋಥಿ 2:2 ನಾವು ಓದ್ತಾ ಹೋಗ್ತೀವಿ. ನಾವು ಕಳುಹಿಸಲ್ಪಟ್ಟವರು, ನಾವೇನು ಮಾಡಬೇಕು? ಶುಭ ಸಂದೇಶವನ್ನು ಜೀವಿಸಬೇಕು, ಶುಭ ಸಂದೇಶವನ್ನು ಸಾರಬೇಕು. ಆತ್ಮೀಯರೇ, ಶುಭ ಸಂದೇಶ ಸಾರುವುದು ಅಂತ ಹೇಳಿದರೆ, ನಾವು ಪಡೆದ ಉಪಕಾರಗಳನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳುವುದು. ನಾವು ಸ್ವಾರ್ಥಿಗಳಾಗಬಾರ್ದು. ಆತ್ಮೀಯರೇ, ಪಡೆದುಕೊಂಡಿದ್ದನ್ನು ನಾವು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಬೇಕು. ದೇವರು ನಮಗೆ ಏನು ಕೊಟ್ಟಿದ್ದಾರೆ ಅದನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಬೇಕು. ಅದೇ ಈ ದಿನ ಈ ಪವಾಡವನ್ನು ಪ್ರಭು ಮಾಡಬೇಕಾದ್ರೆ 3 ಅಂಶಗಳಲ್ಲಿ ನಮಗೆ ಮನ ಮುಟ್ಟುವಂತೆ ಪ್ರಭು ತಿಳಿಸುತ್ತಾರೆ. ನಾವು ಏನು ಮಾಡಬೇಕು? ನಾವು ಮಾಡಬೇಕಾಗಿರುವಂಥದ್ದು ಮೊಟ್ಟ ಮೊದಲನೆಯದಾಗಿ, ಆಧ್ಯಾತ್ಮಿಕ ಹಸಿವು ನೀಗಿಸಿಕೊಳ್ಳಲು ಪ್ರಭುವಿನ ವಾಕ್ಯಗಳತ್ತ ಗಮನ ಹರಿಸಬೇಕು. 2ನೇದು ನಮ್ಮಲ್ಲಿ ಸಹಾನುಭೂತಿ ಇರಬೇಕು. 3ನೇದು ಆತ್ಮೀಯರೇ, ಪ್ರಭುವಿನ ವಾಕ್ಯಗಳನ್ನು ಆಲಿಸಿ ಅರ್ಥ ಮಾಡಿಕೊಂಡು ಈ ವಾಕ್ಯಗಳನ್ನು ಇನ್ನೊಬ್ಬರಿಗೆ ನಾವು ಕಳುಹಿಸಿಕೊಡಬೇಕು. ನಾವು ಸಾಕ್ಷಿಗಳಾಗಬೇಕು. ಅದಕ್ಕೆ ಪ್ರೇಷಿತರು ನುಡಿಯುತ್ತಾರೆ, ನಾವು ಏನನ್ನು ಆಲಿಸಿದ್ದೀವಿ, ನಾವು ಏನನ್ನು ನೋಡಿದ್ದೀವಿ, ನಾವು ಏನನ್ನು ಅನುಭವಿಸಿದ್ದೀವಿ, ಅದರ ಬಗ್ಗೆ ಮಾತನಾಡದೆ ಸುಮ್ಮನಿರಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಬಗ್ಗೆ ನಾವು ಮಾತಾಡ್ತೀವಿ. ನಮ್ಗೆ ಎಷ್ಟು ಹಿಂಸೆ ಬಂದರೂ ಪರವಾಗಿಲ್ಲ, ನಾವು ಅನುಭವಿಸಿದ್ದನ್ನು ಇನ್ನೊಬ್ಬರೊಂದಿಗೆ ನಾವು ಹೇಳಲೇಬೇಕು. ಆತ್ಮೀಯ ಬಂಧುಗಳೇ, ಈ ದಿನ ಇಷ್ಟು ದಿನಗಳಿಂದ ನೀವು ದೇವರ ವಾಕ್ಯವನ್ನು ಆಲಿಸ್ತಾ ಇರಬೇಕಾದ್ರೆ ಈ ಶುಭ ಸಂದೇಶವನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಪ್ರಭು ಮಾಡಿದ ಮಹತ್ ಕಾರ್ಯಗಳನ್ನು ಹಂಚಿಕೊಳ್ಳಿ. ಹೇಗೆ ದೆವ್ವ ಪೀಡಿತ ವ್ಯಕ್ತಿ ಬಿಡುಗಡೆ ಹೊಂದಿದ ನಂತರ ದೆಕ್ಕಪೋಲಿ ಪ್ರದೇಶವನ್ನು ಸುತ್ತಾಡಿ ಅಲ್ಲಿ ಶುಭ ಸಂದೇಶವನ್ನು ಪ್ರಸಾರ ಮಾಡ್ತಾನೆ. ನೋಡಿ, ಅವತ್ತು ನೀವು ಇಲ್ಲಿ ಬರಬೇಡಿ, ನೀವು ಹೋಗಿ ಅಂತ ಹೇಳಿರುವಂಥ ವ್ಯಕ್ತಿಗಳೇ, ಆ 4,000 ಗಂಡಸರು ಸೇರಿ, ಅಲ್ಲಿ ಮಹಿಳೆಯರ ಮಕ್ಕಳ ಲೆಕ್ಕನೇ ಕೊಟ್ಟಿಲ್ಲ, ಅಷ್ಟು ಜನ ಸೇರಿ ದೇವರ ವಾಕ್ಯವನ್ನು ಆಲಿಸಬೇಕಾದ್ರೆ
ಆ ಒಬ್ಬ ವ್ಯಕ್ತಿ ಮಾಡಿರುವಂಥ ಕೆಲಸ. ಇವತ್ತು ನೀವು ಈ ವಾಕ್ಯಗಳನ್ನು ಆಲಿಸ್ತಿರೋ ಒಬ್ಬೊಬ್ಬರು ಈ ಲಿಂಕ್ಗಳನ್ನು ಶೇರ್ ಮಾಡ್ತಾ ನಿಮ್ಮ ಜೀವನದಲ್ಲಿ ಆಗಿರುವಂಥ ಅನುಭವಗಳನ್ನು ಇನ್ನೊಬ್ಬರಿಗೆ ದೂರವಾಣಿ ಕರೆ ಮಾಡಿನೋ ವಿಡಿಯೋ ಕಾಲ್ ಮಾಡಿನೋ ಹಂಚ್ಕೊಳ್ತಾ ಇರಬೇಕಾದ್ರೆ ಆತ್ಮೀಯರೆ ನಿಮ್ಮ ಸಣ್ಣ ಸಣ್ಣ ವಿಡಿಯೋ ಮಾಡಿ ನಮ್ಗೆ ಕಳಿಸ್ಕೊಡ್ತಾ ಇದನ್ನು ಲೈವ್ ಸಮಯದಲ್ಲಿ ಇನ್ನೊಬ್ಬರು ನೋಡಬೇಕಾದ್ರೆ ವಿಶ್ವಾಸ ಹೆಚ್ಚಾಗುತ್ತೆ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಪ್ರಭು ಮಾಡಿದ ಮಹತ್ ಕಾರ್ಯಗಳನ್ನು ಹಂಚಿಕೊಳ್ಳಲಿಕ್ಕೆ ಒಂದು ಅವಕಾಶವೂ ಸಿಗುತ್ತೆ. ಆದ್ದರಿಂದ ಆತ್ಮೀಯರೇ, ಪ್ರಭು ನಮ್ಮ ಬಾಳಲ್ಲಿ ಮಹತ್ ಕಾರ್ಯಗಳನ್ನು ಮಾಡಿದ್ದಾರೆ, ನಮ್ಮನ್ನು ಸ್ಪರ್ಶಿಸಿದ್ದಾರೆ, ನಮ್ಮ ದುಃಖ ಚಿಂತೆ ಬೇನೆ ಭವನಗಳಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಾವು ವಂದನೆ ಸ್ತುತಿ ಆರಾಧನೆಗಳನ್ನು ಸಲ್ಲಿಸೋಣ. ಆಮೇನ್. ಆತ್ಮೀಯರೇ, ಪ್ರಭುಯೇಸು ನಮ್ಮ ಬಾಳಲ್ಲಿ ಮಹತ್ ಕಾರ್ಯ ಮಾಡುವ ದೇವರು. ಈ ದಿನ ನಿಮ್ಮೆಲ್ಲರಲ್ಲಿ ಆಶೀರ್ವಾದವನ್ನು ಪ್ರಭು ಕೊಡಲಿಕ್ಕೆ ಹೋಗ್ತಾರೆ. ಈ ದಿನ ನಾವು ಆಲಿಸಿದ್ವಿ, ದೇವರು ನಮ್ಮ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾರೆ ನೋಡಿ. ನಮ್ಮೆಲ್ಲ ಅವಶ್ಯಕತೆಗಳು ಅವರಿಗೆ ಅರ್ಥವಾಗುತ್ತೆ. ನಮ್ಮ ನೋವುಗಳು, ದುಃಖಗಳು, ಚಿಂತೆಗಳು, ಬೇನೆ ಭವನೆಗಳು, ನಮ್ಮ ಕಷ್ಟಗಳು ನಮ್ಮ ದೇವರು ಅರ್ಥ ಮಾಡಿಕೊಳ್ತಾರೆ. ದೇವರು ನಮ್ಮ ಬಗ್ಗೆ ಚಿಂತಿಸುತ್ತಾರೆ. ಹಾಗಾದರೆ ಆ ಪ್ರಭುವಿನಲ್ಲಿ ನಮ್ಮ ದುಃಖ ಚಿಂತೆ ಬೇನೆ ಭವಣೆ ಕಷ್ಟಗಳು ನಮ್ಮ ಎಲ್ಲ ಭಾರವಾದ ಹೃದಯ ನಿಮ್ಮ ಸಮಸ್ಯೆಗಳು ಎಲ್ಲವನ್ನು ಸಮರ್ಪಣೆ ಮಾಡಿ ಪ್ರಾರ್ಥಿಸೋಣ. ಬನ್ನಿ. ಹಾಲೆಲುಯ್ಯಾ, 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 ಹಾಲೆಲುಯ್ಯಾ. ಪ್ರಭೇಸುವೆ, ನಾವು ಸಮರ್ಪಣೆ ಮಾಡ್ತೀವಿ ಅನಿತಾ ಜೋಸೆಫ್ ಇವರ ಎಲ್ಲ ಉದ್ದೇಶಗಳು ಈಡೇರುವಂತೆ, ಅವರು ಕಳೆದುಕೊಂಡ ವಸ್ತುಗಳು ಮತ್ತೆ ಅವರಿಗೆ ಸಿಗುವಂತೆ, ನಿಕ್ಸನ್ ಹಾಗೂ ಎಲಿಜಬೆತ್ ಇವರಿಗೆ ಮಗುವಿನ ವರದಾನ ಹಾಗೂ ನಿಕ್ಸನ್ ಇವರಿಗೆ ಬೇಕಾಗಿರುವಂಥ ಒಳ್ಳೆಯ ಕೆಲಸ ಸಿಗುವಂತೆ, ಅವರು ದುಬೈಗೆ ಮರಳಿ ಹೋಗಲು ಎಲ್ಲ ವ್ಯವಸ್ಥೆಗಳು ಆಗುವಂತೆ, ರಾಯಪ್ಪ ಇವರು ತನ್ನ ಪತ್ನಿ ಹಾಗೂ ಮಗಳಿಗೆ ಆರೋಗ್ಯ ಸಿಗುವಂತೆ ಲಿಂಗಸಗೂರಿನಿಂದ ಪ್ರಾರ್ಥಿಸಲು ಕೇಳಿದರೆ, ರೆಕ್ಸನ್ ಇವರಿಗೆ ಜ್ವರ ಮತ್ತು ಇತರೆ ಆರೋಗ್ಯದ ಸಮಸ್ಯೆಗಳಿದೆ, ಪ್ರಭು ಯೇಸುವಿನ ನಾಮದಲ್ಲಿ ಇವರಿಗೆ ಸಂಪೂರ್ಣ ಆರೋಗ್ಯ ಸಿಗುವಂತೆ, ಸಗಾಯ ಮೇರಿ ದಿನ ಜನ್ಮದಿನವನ್ನು ಆಚರಿಸ್ತಾ ಇದ್ದಾರೆ, ರೀಟಾ ಮತ್ತು ಪ್ಯಾಟ್ರಿಕ್ ಇವರು 29ನೆಯ ವಿವಾಹದ ವಾರ್ಷಿಕೋತ್ಸವ ಆಚರಿಸುವಾಗ ಈ ದಂಪತಿಗಳನ್ನು ವಿಶೇಷವಾಗಿ ಆಶೀರ್ವದಿಸುವಂತೆ, ಮಾರ್ಟಿನ್ ಇವರಿಗೆ ತುಂಬ ಸೊಂಟ ನೋವಿದೆ ಹಾಗೂ ಸ್ಕಿನ್ ಅಲರ್ಜಿ ಇದೆ, ಪ್ರಭು ಯೇಸು ಇವರ ಸೊಂಟ ನೋವು ಹಾಗೂ ಸ್ಕಿನ್ ಅಲರ್ಜಿಯನ್ನು ಗುಣಪಡಿಸುವಂತೆ, ಮರೀನಾ ಇವರು ತನ್ನ ಪೋಷಕರ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸಲು ಕೇಳಿದರೆ ಪ್ರಭು ಯೇಸು ಅವರನ್ನು ಸ್ಪರ್ಶಿಸುವಂತೆ, ಸುಶೀಲಮ್ಮ ಇವರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ತುಂಬ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಇವರಿದ್ದಾರೆ, ಪ್ರಭು ಯೇಸು ಅವರನ್ನು ಸ್ಪರ್ಶಿಸುವಂತೆ, ಆರೋಗ್ಯ ಮೇರಿ ಇವರಿಗೆ ಉತ್ತಮ ಆರೋಗ್ಯ ದಯ ಪಾಲಿಸುವಂತೆ, ಸ್ಟ್ಯಾಲಿನ್ ಇವರು ತನ್ನ ತಂದೆಯ ಬಿಸ್ನೆಸ್ ದಿನ ಹೋದಾಗೆ ಲೋ ಆಗ್ತಾ ಇದೆ, ಆದಾಯ ಕಡಿಮೆ ಆಗ್ತಿದೆ, ಪ್ರಭು ಯೇಸು ದಯೆ ತೋರಿ ಅಂತ ಪ್ರಾರ್ಥಿಸಲು ಕೇಳಿದ್ದಾರೆ. ಫಾದರ್ ಡೊಮಿನಿಕ್ ಇವರು ಅನಾರೋಗ್ಯದಿಂದ ವೆಂಟಿಲೇಟರ್ನಲ್ಲಿದ್ದಾರೆ, ಪ್ರಭು ಯೇಸು ಅವರನ್ನು ಸ್ಪರ್ಶಿಸುವಂತೆ, ಅವರಿಗೆ ಬೇಕಾದ ಆರೋಗ್ಯ ದಯ ಪಾಲಿಸುವಂತೆ, ಶಾರನ್ ಕಾಡ್ರಸ್ ಇವರು ತನ್ನ ವೈಯಕ್ತಿಕ ಅಭಿಪ್ರಾಯಗಳಿಗೆ ಪ್ರಾರ್ಥಿಸಲು ಕೇಳಿದ್ದಾರೆ, ಹಾಗೂ ಇದನ್ನು 10 ಹಲವಾರು ಜನರು ವಿಶೇಷ ಅಭಿಪ್ರಾಯಗಳನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಪ್ರಭುವೇ, ನಿಮ್ಮ ಕರಗಳಲ್ಲಿ ಈಗ ಪ್ರಾರ್ಥನೆ ಮಾಡ್ತಿರೋ ಪ್ರತಿಯೊಬ್ಬ ನಿಮ್ಮ ಮಗನನ್ನ ಮಗಳನ್ನು ಅರ್ಪಿಸ್ತೀವಿ. ಪ್ರಾರ್ಥನಾ ಸಮಯ ಗುಂಪಿನಲ್ಲಿ ಹಾಗೂ ಮಧ್ಯಸ್ಥಿಗೆ ಪ್ರಾರ್ಥನಾ ಸಮಯದಲ್ಲಿ ಪ್ರಾರ್ಥಿಸ್ತಿರುವಂಥ ಪ್ರತಿಯೊಬ್ಬರನ್ನ ಅರ್ಪಿಸ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ವಿಶೇಷ ವರದಾನಗಳನ್ನು ನಿಮ್ಮ ಮಕ್ಕಳ ಮೇಲೆ ಸುರಿಸುವಂತೆ ಪ್ರಾರ್ಥಿಸುತ್ತಿದ್ದೇವೆ. ಹಾಲೆಲುಯ್ಯಾ, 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 ಹಾಲೆಲುಯ್ಯಾ. ಪ್ರಭೇಸು, ನಿಮ್ಮ ಕರಗಳಲ್ಲಿ ಈಗ ಪ್ರಾರ್ಥನೆ ಮಾಡ್ತಿರುವ ಎಲ್ಲ ನಿಮ್ಮ ಮಕ್ಕಳನ್ನು ಅರ್ಪಿಸಿ ಕೊಡ್ತಾ ಇದ್ದೀನಿ. ಅವರಿಗೆ ಬೇಕಾಗಿರುವಂಥ ಆರೋಗ್ಯವನ್ನು ಸುರಿಸಿರಿ, ಆಶೀರ್ವಾದವನ್ನು ಸುರಿಸಿರಿ, ಅವರ ಎಲ್ಲ ದುಃಖ ಬೇನೆ ಚಿಂತೆ ಭವನೆಗಳು ದೂರವಾಗುವಂತಾಗಲಿ, ಅವರ ಸಮಸ್ಯೆಗಳನ್ನು ನೀಗಿರಿ. ಈ ದಿನ ತುಂಬ ಕಷ್ಟಕರವಾದ ಕ್ಲಿಷ್ಟಕರವಾದ ಆರೋಗ್ಯದ ಸಮಸ್ಯೆಗಳು ಎದುರಿಸ್ತಿರುವ ಪ್ರತಿಯೊಬ್ಬರು, ರಾಯ್ಸಿ ಇವರಿಗೆ ಆರೋಗ್ಯ ದಯ ಪಾಲಿಸುವಂತೆ, ನಿಮ್ಮ ಆಶೀರ್ವಾದ ಇಳಿದು ಬರುವಂತೆ, ಹಾಗೂ ರೂಪಾ ಇವರ ಎಲ್ಲ ಸಮಸ್ಯೆಗಳು ದೂರವಾಗುವಂತೆ, ಅವರಿಗೆ ಬೇಕಾದ ಎಲ್ಲ ಆಶೀರ್ವಾದ ದಯ ಪಾಲಿಸುವಂತೆ, ಜಯಶ್ರೀ ಇವರನ್ನು ಪ್ರಭುವೇ ಆಶೀರ್ವದಿಸುವಂತೆ ನಾವು ಪ್ರಾರ್ಥಿಸ್ತೀವಿ. ಈ ದಿನ ಪ್ರಾರ್ಥನೆ ಮಾಡಲಿಕ್ಕೆ ಕೇಳಿರುವಂಥ ಪ್ರತಿಯೊಬ್ಬರನ್ನು ಅರ್ಪಿಸಿಕೊಡ್ತಾ ಪ್ರಾರ್ಥಿಸುತ್ತಾ ಇದ್ದೇವೆ, ಹಾಗೂ ನಿಮ್ಮ ಪರಿಶುದ್ಧವಾದ ನಾಮದಲ್ಲಿ ಈ ಮಕ್ಕಳಿಗೆ ಇವೆಲ್ಲವನ್ನು ದಯ ಪಾಲಿಸುತ್ತಿದ್ದೇನೆ. ಪ್ರಭುವೇ, ನಿಮ್ಮ ಪರಿಶುದ್ಧವಾದ ನಾಮದಲ್ಲಿ ಇವರಿಗೆ ನಿಮ್ಮ ಆಶೀರ್ವಾದವನ್ನು ನಾನು ನೀಡುತ್ತಾ ಇದ್ದೇನೆ. ಆಶೀರ್ವದಿಸಿ. ಆಮೆನ್. ಪ್ರಭು ನಿಮ್ಮೊಡನೆ ಇರಲಿ, ನಿಮ್ಮ ಆತ್ಮದೊಡನೆ ಇರಲಿ. ಸರ್ವಶಕ್ತ ದೇವರಾದ ಪಿತ ಮತ್ತು ಸುತ ಮತ್ತು ಪವಿತ್ರ ಆತ್ಮರು, ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಕಷ್ಟ ದುಃಖ ಬೇನೆ ಭವಣೆಗಳಲ್ಲಿ ನಿಮಗೆ ವಿಶೇಷ ಆಶೀರ್ವಾದವನ್ನು ದಯಪಾಲಿಸಿ ಸದಾ ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸಲಿ. ಆಮೆನ್. ಆತ್ಮೀಯ ಸಹೋದರ ಸಹೋದರರೇ, ಸೌಖ್ಯೋತ್ಸವದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಪ್ರಭು ಯೇಸು ನಮ್ಮನ್ನು ಸ್ಪರ್ಶಿಸ್ತಾ ಇದ್ದಾರೆ. ಪ್ರತಿದಿನ 5:30 ಗಂಟೆಗೆ ಝೂಮ್ ಮೀಟಿಂಗಲ್ಲಿ
ಮಧ್ಯಸ್ಥಿಕೆ ಪ್ರಾರ್ಥನೆ ಇರುತ್ತೆ. ನಿಮಗಾಗಿ ವಿಶೇಷ ಪ್ರಾರ್ಥನೆಯನ್ನು ಅದೇ ಜೂಮ್ ಮೀಟಿಂಗ್ ಸಮಯದಲ್ಲಿ ನೀವು ಹೇಳಿದರೆ ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ, ಹಾಗೂ ಹಲವಾರು ಜನರು ಸೇರಿ ನಿಮಗಾಗಿ ಪ್ರಾರ್ಥನೆ ಮಾಡ್ತಾರೆ. ನಿಮ್ಮ ಪ್ರಾರ್ಥನಾ ಉದ್ದೇಶಗಳನ್ನು ನಮಗೆ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯ ಒಳಗೆ ಕಳುಹಿಸಿಕೊಡಿ. ನಾವು ಈ ಲೈವ್ ಸಂದರ್ಭದಲ್ಲಿ ನಿಮಗಾಗಿ ವಿಶೇಷ ಪ್ರಾರ್ಥನೆಯನ್ನು ಮಾಡ್ತೀವಿ. ದೂರವಾಣಿ ಕರೆಗಳನ್ನು ಮಾಡಬೇಡಿ, ವಾಟ್ಸ್ಆ್ಯಪ್ ಸಂದೇಶವನ್ನು ಕಳುಹಿಸಿ. ಕಳುಹಿಸಬೇಕಾದರೆ ಯಾರಿಗಾಗಿ ಪ್ರಾರ್ಥನೆ ಮಾಡಬೇಕು ಅವರ ಹೆಸರನ್ನು ಕಳಿಸಿಕೊಡಿ, ಹಾಗೂ ಅವರ ಸಮಸ್ಯೆಯನ್ನು ಕಳಿಸಿಕೊಡಿ, ನಾವು ಅದಕ್ಕಾಗಿ ಪ್ರಾರ್ಥನೆ ಮಾಡ್ತೀವಿ. ಈ ದಿನಗಳಲ್ಲಿ ಹಲವಾರು ಜನರು ಸೌಖ್ಯೋತ್ಸವದ ಸಂದರ್ಭದಲ್ಲಿ ತುಂಬ ವರ್ಷಗಳಿಂದ ಹಾಸಿಗೆ ಹಿಡಿದಿರುವಂಥ, ಗುಣವಾಗದ ರೋಗದಲ್ಲಿ ಕಷ್ಟಪಡ್ತಿರುವಂಥ ರೋಗಿಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಭು ಯೇಸು ಅವರೆಲ್ಲರನ್ನ ಸ್ಪರ್ಶಿಸುವಂತೆ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಿದ್ದೀವಿ. ನೀವು ಒಬ್ಬರೆಲ್ಲ ಆತ್ಮೀಯರೇ, ಇಡೀ ನಮ್ಮ ತಂಡ ನಿಮ್ಮೊಂದಿಗೆ ಪ್ರಾರ್ಥನೆ ಮಾಡ್ತಾ ಇದೆ. ಒಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಾರೆ. ಎಲ್ಲಿ ಭೂಲೋಕದಲ್ಲಿ ಇಬ್ಬರು ಮೂವರು ಒಮ್ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ತಾರೆ ಅವರ ಪ್ರಾರ್ಥನೆಯನ್ನು ದೇವರು ಆಲಿಸ್ತಾರೆ. ಪ್ರಭು ಹೇಳಿರುವಂಥ ಮಾತುಗಳು ನಿಮ್ಮನ್ನು ಹಾಗೂ ನನ್ನನ್ನು ಪ್ರಭು ನಿರಂತರವಾಗಿ ಆಶೀರ್ವದಿಸಲಿ. ಇಂದು ನಿನ್ನೆ ಕಾಪಾಡಿದಂತೆ, ಇಂದು ಕಾಪಾಡಿದಂತೆ, ಮುಂದೆಂದು ನಮ್ಮನ್ನು ಕಾಪಾಡಲಿ ಎಂಬುದೇ ನನ್ನ ಪ್ರಾರ್ಥನೆ ನಿಮಗಾಗಿ. ಪ್ರಭು ಯೇಸು ನಮ್ಮನ್ನು ಆಶೀರ್ವದಿಸಲಿ. ಗಾಡ್ ಬ್ಲೆಸ್ ಯು ಆಲ್, ಗುಡ್ ನೈಟ್. ನಿಮಗೆಲ್ಲರಿಗೂ ಶುಭರಾತ್ರಿ ಕೋರುತ್ತೇನೆ. ನಾಳೆ ಭೇಟಿ ಮಾಡೋಣ 7 ಗಂಟೆಗೆ ಸ್ಟ್ರೀಮ್ಸ್ ಆಫ್ ಇನ್ಸ್ಪಿರೇಷನ್ ಸೌಖ್ಯೋತ್ಸವ ಪ್ರಾರ್ಥನೆಯಲ್ಲಿ. ಜೊತೆಗೆ ಬಾಳುವುದು ಎಷ್ಟು ಚಂದವೋ, ಯೇಸುವಿಗಾಗಿ ಬದುಕುವುದು ಎಂತ ಭಾಗ್ಯವೋ. ಯೇಸು ಜೊತೆಗೆ ಬಾಳುವುದು ಎಸವೋ, ಯೇಸುವಿಗಾಗಿ ಬದುಕುವುದು ಎಂತ ಭಾಗ್ಯವೋ. ಯೇಸು ನಾಮ ಹಾಡುವುದು ಎಷ್ಟು ಮಧುರವೋ, ಯೇಸು ನಾಮ ಹಾಡುವುದು ಎಷ್ಟು ಮಧುರವೋ. ಯೇಸು ನಾಮ ಸ್ತುತಿಸುವುದು ಮನಕ್ಕೆ ಶಾಂತಿಯು, ಯೇಸು ನಾಮ ಸ್ತುತಿಸುವುದು ಮನಕ್ಕೆ ಶಾಂತಿಯು. ಯೇಸುವೆ ನನ್ನ ಯೇಸುವೆ, ನೀ ಸಾಕು ನನ್ನ ಬಾಳಿಗೆ. ಯೇಸುವೆ ನನ್ನ ಯೇಸುವೆ, ನೀ ಸಾಕು ನನ್ನ ಬಾಳಿಗೆ. ನಾಮದಲ್ಲಿ ನಮಗೆ ಸೌಖ್ಯ ಸಿಗುವುದು, ಯೇಸು ರಕ್ತದಿಂದ ನಮಗೆ ಜಯವು ಸಿಗುವುದು. ಯೇಸು ನಾಮದಲ್ಲಿ ನಮಗೆ ಸೌಖ್ಯ ಸಿಗುವುದು, ಯೇಸು ರಕ್ತದಿಂದ ನಮಗೆ ಜಯವು ಸಿಗುವುದು. ಯೇಸು ವಾಕ್ಯದಿಂದ ತಾನೇ ಜೀವ ಬರುವುದು, ಯೇಸು ವಾಕ್ಯದಿಂದ ತಾನೇ ಜೀವ ಬರುವುದು. ಸುವಾತ್ಮದಿಂದ ತಾನೇ ಶಕ್ತಿ ಬರುವುದು, ಯೇಸು ಆತ್ಮದಿಂದ ತಾನೇ ಶಕ್ತಿ ಬರುವುದು. ಯೇಸುವೆ ನನ್ನ ಯೇಸುವೆ, ನೀ ಸಾಕು ನನ್ನ ಬಾಳಿಗೆ. ಯೇಸುವೆ ನನ್ನ ಯೇಸುವೆ, ನೀ ಸಾಕು ನನ್ನ ಬಾಳಿಗೆ. Thank you.
ಯೇಸು ಪ್ರೇಮದಿಂದ ಮನಗೆ ಸಮಾಧಾನವು, ಯೇಸು ಕರುಣೆಯಿಂದ ತಾನೆ ನಮಗೆ ಮೋಕ್ಷವು, ಯೇಸು ಪ್ರೇಮದಿಂದ ಮನಗೆ ಸಮಾಧಾನವು, ಯೇಸು ಕರುಣೆಯಿಂದ ತಾನೆ ನಮಗೆ ಮೋಕ್ಷವು, ಯೇಸು ಶಿಲುಬೆಯಿಂದ ಕ್ಷಮೆಯು ನಮಗೆ ಸಿಗುವುದು, ಯೇಸು ಶಿಲುಬೆಯು ನಮಗೆ ಸಿಗುವುದು, ಮರಣಗೆದ್ದ ಯೇಸುವಿಂದ ಮುಕ್ತಿ ಸಿಗುವುದು, ಮರಣಗೆದ್ದ ಯೇಸುವಿಂದ ಮುಕ್ತಿ ಸಿಗುವುದು. ಯೇಸುವೆ ನನ್ನೇಸುವೆ, ನೀ ಸಾಕು ನನ್ನ ಬಾಳಿಗೆ, ಯೇಸುವೆ ನನ್ನೇಸುವೆ, ನೀ ಸಾಕು ನನ್ನ ಬಾಳಿಗೆ. ಯೇಸು ಜೊತೆಗೆ ಬಾಳುವುದು ಎಷ್ಟು ಚಂದವೋ, ಯೇಸುವಿಗಾಗಿ ಬದುಕುವುದು ಎಂಥ ಭಾಗ್ಯವೋ, ಯೇಸು ಜೊತೆಗೆ ಬಾಳ್ಯ ಚಂದವೋ, ಯೇಸುವಿಗಾಗಿ ಬದುಕುವುದು ಎಂಥ ಭಾಗ್ಯವೋ, ಯೇಸು ನಾಮ ಹಾಡುವುದು ಎಷ್ಟು ಮಧುರವೋ, ಯೇಸು ನಾಮ ಹಾಡುವುದು ಎಷ್ಟು ಮಧುರವೋ, ಯೇಸು ನಾಮ ಸ್ತುತಿಸುವುದು ಮನಕ್ಕೆ ಶಾಂತಿಯು, ಯೇಸು ನಾಮ ಸ್ತುತಿಸುವುದು ಮನಕ್ಕೆ ಶಾಂತಿಯು. ಯೇಸುವೆ ನನ್ನೇಸುವೆ, ನೀ ಸಾಕು ನನ್ನ ಬಾಳಿಗೆ, ಯೇಸುವೆ